Welcome students to the electronics theory session. Till last session we have discussed up to parameters of amplifier na parameters, general parameters bagge discuss madidvi. At last we ended our discussion at the concept of bandwidth. In that bandwidth I told that bandwidth is a difference between upper cutoff frequency and lower cutoff frequency, athava higher cutoff frequency and lower cutoff frequency anta helde. While explaining that concept, I have drawn a frequency response curve of an amplifier. In that frequency response curve, the x axis of the graph consists of, or it represents frequencies in terms of hertz, starting from 0 to increasing values, right? The graph illi enagtide 0 in the start agi values increase agtide frequency along the x axis. Similarly, y axis of the graph consists of gain. Once again, gain value starts from 0 and it keep on increasing as you move along the y axis al mele hodage gain value increase aagta hogutte. Here in y axis we have taken voltage gain, that's why I have written a subscript v ili a v anta barilike karana yenu antandre ili voltage gain anna hakidini. And one more thing here, the gain we mentioned on y axis do not have any unit, ili yavade unit illa adike. Along with that, we can observe that am is written here, ili am na bardirod kanabodu a subscript m anta ide. So adru mund observe madidre ili enagide anta andre dotted line na barkondu hogidini. So ee frequency response curve alli enagide, as the frequency we can observe from this origin of the curve to this lower cutoff frequency, as the frequency increases the gain of the amplifier also increases to a certain point. After reaching this point, the gain becomes constant till this point. Then the gain of the amplifier keeps on decreasing. Adhenagta hogutte, gain of the amplifier decrease agta hogutte and it reaches to its minimum possible value. So idina naavu observe madidvi. So illi yava point alli gain constant aitu allinda nan en madide, maximum gain value ellinda bandittu allinda ondu dotted line anna, dotted horizontal vertical horizontal perpendicular line na draw madide, adu bandibittu y axis ge intersect agide. So aa intersect agiro jagadalli nan am anta bardidini. Am means the maximum gain, that is the maximum gain of the amplifier, maximum gain of the amplifier na a subscript m alli nanu bardidini. ಅದಾದ ಮೇಲೆ ಈ ಕಟ್ ಆಫ್ ಫ್ರೀಕ್ವೆನ್ಸೀಸ್ ನ ಚಾಯ್ಸ್ ಮಾಡ್ಲಿಕ್ಕೆ ಏನ್ ಮಾಡ್ಕೊಂಡೆ ಅಂತ ಅಂದ್ರೆ, ಐ ಮಲ್ಟಿಪ್ಲೈಡ್ ದಿಸ್ ಮ್ಯಾಕ್ಸಿಮಮ್ ಗೈನ್ ಬೈ 0.707. ಸೊ ಆಗ ನನಗೇನಾಯ್ತು, 0.707 ಇಂಟು am, ಐ ಗಾಟ್ ಅ ವ್ಯಾಲ್ಯೂ ಆನ್ ಗೈನ್. ಸೊ ಇಲ್ಲೊಂದು ಗೈನಿನ ವ್ಯಾಲ್ಯೂ ಸಿಕ್ತು. ಈಗ ಇಲ್ಲಿಂದ ಏನ್ ಮಾಡ್ತೀನಿ ಅಂತ ಅಂದ್ರೆ, ಒಂದು ಪರ್ಪೆಂಡಿಕ್ಯುಲರ್ ಲೈನ್ ಅನ್ನ ನಾನು ಡ್ರಾ ಮಾಡಿದೆ, ಹಾರಿಜಾಂಟಲ್ ಪರ್ಪೆಂಡಿಕ್ಯುಲರ್ ಲೈನ್ ಅನ್ನ ಡ್ರಾ ಮಾಡಿದೆ. ದಟ್ ಹಾರಿಜಾಂಟಲ್ ಪರ್ಪೆಂಡಿಕ್ಯುಲರ್ ಲೈನ್ ಇಂಟರ್ಸೆಕ್ಟೆಡ್ ದ ಕರ್ವ್, ಇಲ್ಲೊಂದು ಕಡೆ ಇಂಟರ್ಸೆಕ್ಟ್ ಮಾಡ್ತು, ಇಲ್ಲೊಂದು ಕಡೆ ಇಂಟರ್ಸೆಕ್ಟ್ ಮಾಡ್ತು, ಎರಡು ಪಾಯಿಂಟಲ್ಲಿ ಇಂಟರ್ಸೆಕ್ಟ್ ಮಾಡ್ತು. ಆ ಎರಡು ಪಾಯಿಂಟಲ್ಲಿ ಇಂಟರ್ಸೆಕ್ಟ್ ಏನಾಗಿದೆ, ಆ ಜಾಗದಿಂದ ಮತ್ತೆರಡು ಪರ್ಪೆಂಡಿಕ್ಯುಲರ್ನ ಡ್ರಾ ಮಾಡಿಕೊಂಡೆ, ಒಂದು ಇಲ್ಲಿ ಡ್ರಾ ಮಾಡಿಕೊಂಡೆ, ಒಂದು ಈ ಕಡೆ ಡ್ರಾ ಮಾಡಿಕೊಂಡೆ. ಇಲ್ಲಿ ಡ್ರಾ ಮಾಡಿಕೊಂಡಂತಹ ಪರ್ಪೆಂಡಿಕ್ಯುಲರ್ ಲೈನು ಎಕ್ಸ್ ಆಕ್ಸಿಸ್ನ ಇಲ್ಲಿ ಇಂಟರ್ಸೆಕ್ಟ್ ಮಾಡ್ತು, ಇಲ್ಲಿ ಹಾಕ್ಕೊಂಡು ಡ್ರಾ ಮಾಡಿದಂಥ ಪರ್ಪೆಂಡಿಕ್ಯುಲರ್ ಲೈನು ಇಲ್ಲಿ ಇಲ್ಲಿ ಎಕ್ಸ್ ಆಕ್ಸಿಸ್ನ ಇಂಟರ್ಸೆಕ್ಟ್ ಮಾಡ್ತು. ಸೊ ಆನ್ ದ ಎಕ್ಸ್ ಆಕ್ಸಿಸ್ ಐ ಗಾಟ್ ಟೂ ಪಾಯಿಂಟ್ಸ್, ದೋಸ್ ಟೂ ಪಾಯಿಂಟ್ಸ್ ರೆಪ್ರೆಸೆಂಟ್ಸ್ ಟೂ ಫ್ರೀಕ್ವೆನ್ಸೀಸ್. ದಿಸ್ ಫ್ರೀಕ್ವೆನ್ಸಿ ಇಸ್ ನೋನ್ ಆಸ್ ಹೈಯರ್ ಕಟ್ ಆಫ್ ಫ್ರೀಕ್ವೆನ್ಸಿ ಆರ್ ಅಪ್ಪರ್ ಕಟ್ ಆಫ್ ಫ್ರೀಕ್ವೆನ್ಸಿ, ವೆರ್ ಆಸ್ ದಿಸ್ ಫ್ರೀಕ್ವೆನ್ಸಿ ಇಸ್ ನೋನ್ ಆಸ್ ಲೋವರ್ ಕಟ್ ಆಫ್ ಫ್ರೀಕ್ವೆನ್ಸಿ. ಲೋವರ್ ಕಟ್ ಆಫ್ ಫ್ರೀಕ್ವೆನ್ಸಿ ಇಸ್ ಒನ್ ಬಿಲೋ ವಿಚ್ ನೋ ಆಂಪ್ಲಿಫಿಕೇಶನ್ ಟೇಕ್ಸ್ ಪ್ಲೇಸ್. ಅಪ್ಪರ್ ಕಟ್ ಆಫ್ ಫ್ರೀಕ್ವೆನ್ಸಿ ಇಸ್ ಒನ್ ಎಬೋ ವಿಚ್ ನೋ ಆಂಪ್ಲಿಫಿಕೇಶನ್ ಟೇಕ್ಸ್ ಪ್ಲೇಸ್. ದ ಡಿಫರೆನ್ಸ್ ಬಿಟ್ವೀನ್ ಅಪ್ಪರ್ ಕಟ್ ಆಫ್ ಫ್ರೀಕ್ವೆನ್ಸಿ ಅಂಡ್ ಲೋವರ್ ಕಟ್ ಆಫ್ ಫ್ರೀಕ್ವೆನ್ಸಿ, ದಿಸ್ ರೀಜನ್,
This represent the bandwidth. Means the frequencies laying between upper and lower cutoff frequencies can be amplified by using the certain amplifier. ಈ ಆಂಪ್ಲಿಫೈರ್ ನ ಬಳಸ್ಕೊಂಡು ನಾವು ಈ ಫ್ರೀಕ್ವೆನ್ಸೀಸ್ ಮಾತ್ರ ಆಂಪ್ಲಿಫೈ ಮಾಡ್ಬೋದು, ಇದರಿಂದ ಮುಂದಿರೋ ಫ್ರೀಕ್ವೆನ್ಸೀಸ್ನ ಆಂಪ್ಲಿಫೈ ಮಾಡಲ್ಲ, ಮಾಡಲಿಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಇದನ್ನ ಬ್ಯಾಂಡ್ವಿಡ್ತ್ ಅಂತ ಕರ್ಕೊಂಡು ಇದನ್ನು ಲಾಸ್ಟ್ ಸೆಷನ್ನಲ್ಲಿ ನಾನು ಹೇಳಿದ್ದೀನಿ. ಸೊ ನೌ ದ ಕ್ವಶನ್ ಅರೈಸಸ್, ವೈ ಫಾರ್ ಚೂಸಿಂಗ್ ಅಪ್ಪರ್ ಆ್ಯಂಡ್ ಲೋವರ್ ಕಟ್ ಆಫ್ ಫ್ರೀಕ್ವೆನ್ಸೀಸ್, ವೈ ವಿ ಮಲ್ಟಿಪ್ಲೈಡ್ ಮ್ಯಾಕ್ಸಿಮಮ್ ಗೇನ್ ಬೈ 0.707. ಸೊ 0.707 ಇಂದ ಯಾಕೆ ಮ್ಯಾಕ್ಸಿಮಮ್ ಗೇನ್ನ ನಾವು ಮಲ್ಟಿಪ್ಲೈ ಮಾಡಿದ್ವಿ? ಅದು 0.707 ಆದರೂ ತಗೋಬೋದು, ಅಥವಾ ಈ ಮ್ಯಾಕ್ಸಿಮಮ್ ಗೇನನ್ನ ನೀವು √2 ಇಂದ ಮಲ್ಟಿಪ್ಲೈ ಮಾಡಿದ್ರು ಕೂಡ ಸೇಮ್ ಥಿಂಗೆ ಬರೋವಂಥದ್ದು ರಿಸಲ್ಟ್. ಯಾಕೆ 0.707 ಇಂದನೇ ನಾವು ಮಲ್ಟಿಪ್ಲೈ ಮಾಡಿದ್ವಿ ಅಂತ ಅಂದರೆ, ಟು ಗೆಟ್ ದ ಮ್ಯಾಕ್ಸಿಮಮ್ 70.7% ಆಫ್ ದಿ ಮ್ಯಾಕ್ಸಿಮಮ್ ಗೇನ್, 70.7% ಮ್ಯಾಕ್ಸಿಮಮ್ ಗೇನ್ ನಮಗೆ ಬೇಕಾಗತ್ತೆ. ಸೊ ಆ 70.7% ಮ್ಯಾಕ್ಸಿಮಮ್ ಗೇನ್ನ 70.7% ವ್ಯಾಲ್ಯೂ ನಮಗೆ ಬೇಕು ಅಂತಂದರೆ, ಸೊ ಮ್ಯಾಕ್ಸಿಮಮ್ ಗೇನ್ನ ನಾವೇನು ಮಾಡಬೇಕು? ವಿ ಮಸ್ಟ್ ಮಲ್ಟಿಪ್ಲೈ ಇಟ್ ಬೈ 0.707, ದೆನ್ ಓನ್ಲಿ ವಿ ಕ್ಯಾನ್ ಗೆಟ್ 70.7% ಆಫ್ ದಿ ಮ್ಯಾಕ್ಸಿಮಮ್ ಗೇನ್. ನೌ ದ ಕ್ವಶನ್ ಅರೈಸಸ್, ವಾಟ್ ಈಸ್ ಅ ನೀಡ್ ಟು ಚೂಸ್ 70.7% ಆಫ್ ದಿ ಮ್ಯಾಕ್ಸಿಮಮ್ ಗೇನ್, ಬಿಲೋ ವಿಚ್ ವೈ ಇಟ್ ಈಸ್ ನಾಟ್ ಪಾಸಿಬಲ್? ಆ 70.7% ಆಫ್ ದಿ ಮ್ಯಾಕ್ಸಿಮಮ್ ಗೇನ್ ಯಾಕೆ ಬೇಕು, ಅದಕ್ಕಿಂತ ಕೆಳಗಿಂದ ಯಾಕೆ ನಮಗೆ ಬೇಡ ಅಂತ. ಅದ್ರ ಮೇಲಿಂದ ತೊಗೋಬೋದು, ಆದರೆ ಆ ಬ್ಯಾಂಡ್ವಿಡ್ತ್ ಚಾಯ್ಸ್ ಮಾಡಲಿಕ್ಕೆ 70.7%ಗಿಂತ ಸ್ವಲ್ಪ ಕಡಿಮೆ ವ್ಯಾಲ್ಯೂ ಬಂದರೆ ಏನಾಗುತ್ತೆ? ಮ್ಯಾಕ್ಸಿಮಮ್ ಗೇನಿನ 70.7%ಗಿಂತ ಕೆಳಗಡೆ ವ್ಯಾಲ್ಯೂನ ತೊಗೊಂಡ್ರೆ ಸೊ ಏನಾಗುತ್ತೆ ಅಂತ ಈಗ ನಾವು ನೋಡ್ತಾ ಹೋಗಬೇಕಾಗತ್ತೆ. ಆಯ್ತಲ್ಲ, ಸೊ ಹ್ಯೂಮನ್ ಇಯರ್ ಏನಿದೆ, ಮನುಷ್ಯನ ಕಿವಿ, ಸೊ ಅದು ಹ್ಯೂಮನ್ ಬಾಡಿನಲ್ಲಿ ದಟ್ ಇಸ್ ದ ಮೈನ್ ಹಿಯರಿಂಗ್ ಡಿವೈಸ್. ಹ್ಯೂಮನ್ ಇಯರ್ ಇಸ್ ಅ ಹಿಯರಿಂಗ್ ಡಿವೈಸ್ ಆರ್ ಹಿಯರಿಂಗ್ ಆರ್ಗನ್, ಸೆನ್ಸರಿ ಆರ್ಗನ್ ಇನ್ ದ ಹ್ಯೂಮನ್ ಬಾಡಿ. ಹ್ಯೂಮನ್ ಬಾಡಿಯ ಅದೊಂದು ಆರ್ಗನ್, ಅದು ಏನು, ಇಟ್ ಈಸ್ ಸೆನ್ಸಿಟಿವ್ ಟುವರ್ಡ್ಸ್ ಸೌಂಡ್. ಸೊ ಈ ಹ್ಯೂಮನ್ ಇಯರ್ ಏನಿದೆ, ಈಗ ನಾವೊಂದು ಸೌಂಡ್ ಕೇಳ್ತಾ ಇದ್ದೀವಿ ಅಂತ ಇಟ್ಕೊಳ್ಳಿ, ಸೌಂಡ್ ಸ್ಪಷ್ಟವಾಗಿ ಕೇಳ್ತಾ ಇರುತ್ತೆ, ಆ ಸೌಂಡಿನ ಗೈನನ್ನು ನಾನು ಫಾಲ್ ಮಾಡಿಸ್ತಾ ಹೋಗ್ತೀನಿ. ಯಾವುದೋ ಒಂದು ಲೌಡ್ ಸ್ಪೀಕರಿಂದ ಸೌಂಡ್ ಕೇಳ್ತಾ ಇದೆ, ಆ ಲೌಡ್ ಸ್ಪೀಕರ್ ಅಂತಂದರೆ ಅಲ್ಲಿ ಏನಾಗಿರುತ್ತೆ, ಲೌಡ್ ಸ್ಪೀಕರ್ ಈಸ್ ಕನೆಕ್ಟೆಡ್ ಟು ಆನ್ ಆ್ಯಂಪ್ಲಿಫೈಯರ್. ಆ ಆ್ಯಂಪ್ಲಿಫೈಯರ್ನ ಆ್ಯಂಪ್ಲಿಫೈಯರ್ ಏನಿದೆ, ಆ ಆ್ಯಂಪ್ಲಿಫೈಯರಿನ ಗೈನನ್ನು ನಾವು ರಿಡ್ಯೂಸ್ ಮಾಡ್ತಾ ಹೋದರೆ ಒಂದು ಹಂತದವರೆಗೆ ನಮಗೆ ಯಾವುದೇ ಡಿಸ್ಟಾರ್ಷನ್ ಕೇಳಿ ಬರೋದಿಲ್ಲ ಗೈನನ್ನ. ಇಫ್ ಐ reduce the gain, the maximum gain of the amplifier till a certain value, human ear cannot detect any kind of changes or distortion. Yavade distortion change namage kelodilla elli varige antandre, until the gain of the amplifier reaches to 70.7% of the maximum gain. Andre illi ondu loud speaker ide anta ankolana, here we have a loud speaker, ಇಲ್ಲಿ ನಮ್ಮ ಹತ್ರ ಒಂದು ಲೌಡ್ ಸ್ಪೀಕರ್ ಇದೆ. ಈ ಲೌಡ್ ಸ್ಪೀಕರ್ ಇಂದ ಸೊ ಇದು ಒಂದು ಸೌಂಡ್ ಬರ್ತಾ ಇದೆ. ಈ ಲೌಡ್ ಸ್ಪೀಕರ್ ಏನಾಗಿದೆ, ಇಟ್ ಈಸ್ ಕನೆಕ್ಟೆಡ್ ಟು ಎ ಸರ್ಟನ್ ಆಂಪ್ಲಿಫೈಯರ್. ಇಲ್ಲಿ ಒಂದು ಆಂಪ್ಲಿಫೈಯರ್ ಬ್ಲಾಕ್ ಡಯಾಗ್ರಾಮ್ ಅಲ್ಲಿ ಬರ್ದಿದ್ದೀನಿ, ಆಂಪ್ಲಿಫೈಯರ್ ಇದು ಎಲ್ಲೋ ಒಂದು ಮ್ಯೂಸಿಕ್ ಪ್ಲೇಯರ್ಗೋ ಇನ್ನೇನಕ್ಕೋ ಕನೆಕ್ಟ್ ಆಗಿದೆ. ಸೊ ಅಲ್ಲಿ ಆ ಸೌಂಡ್ನ ಆಂಪ್ಲಿಫೈ ಮಾಡಿ ಲೌಡ್ ಸ್ಪೀಕರಿಗೆ ಕೊಡ್ತಾ ಇದೆ. ಈ ಆಂಪ್ಲಿಫೈಯರ್ದು ಗೈನನ್ನು ನಾನು ರೆಡ್ಯೂಸ್ ಮಾಡ್ತಾ ಹೋದರೆ, ಇಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ನಿಂತ್ಕೊಂಡು ಈ ಮ್ಯೂಸಿಕ್ನ ಕೇಳಿಸ್ಕೊತಾ ಇದ್ದಾನೆ, ಆ ಆಂಪ್ಲಿಫೈಯರ್ನ ಗೈನು ಸರ್ಟೇನ್ ವ್ಯಾಲ್ಯೂ ರೀಚ್ ಆಗೋವರೆಗೆ ಆ ವ್ಯಕ್ತಿ ಕೇಳಿಸ್ಕೊಳ್ತಾ ಇರೋಂಥ ಮ್ಯೂಸಿಕ್ಕಲ್ಲಿ ಯಾವುದೇ ಚೇಂಜಸ್ಸು ವ್ಯಕ್ತಿಗೆ ಗೊತ್ತಾಗಲ್ಲ. ಈವೊಂದು ಐ ಆಮ್ ರೆಡ್ಯೂಸಿಂಗ್ ದ ಗೈನ್ ಆಫ್ ದ ಆಂಪ್ಲಿಫೈಯರ್ ಅಪ್ ಟು ಎ ಸರ್ಟೇನ್ ಲೆವೆಲ್, the human being listening the music from this loudspeaker cannot hear or cannot observe any change in the music, or he cannot observe any distortion in the music. avanu yavade distortion kelodilla elli avarege annod important, until the gain reduces to 70.7% of the maximum gain. andre ee amplifier na gain 100 ide anta naavu ankolana, amplifier na gain 100 ide. ಸೊ ಅದರ್ ಗೈನನ್ನು ನಾನು ರೆಡ್ಯೂಸ್ ಮಾಡ್ತೀನಿ ಎಲ್ಲಿವರೆಗೆ ಅಂತ ಅಂದರೆ 70.7% ವರೆಗೆ,
ಹಂಡ್ರೆಡ್, ಇದರ ಗೈನ್ ಹಂಡ್ರೆಡ್ ಆಗಿದ್ರೆ ಆಂಪ್ಲಿಫೈಯರ್ದಾಗೇನು ನಾನು 70.7 ರೆಡ್ಯೂಸ್ ಮಾಡ್ತೀನಿ. ಸೊ ಅಷ್ಟಕ್ಕೆ ರೆಡ್ಯೂಸ್ ಮಾಡಿದ್ರು ಆ ಮ್ಯೂಸಿಕ್ ಕೇಳ್ತಿರೋ ವ್ಯಕ್ತಿಗೆ ಯಾವುದೇ ಚೇಂಜಸ್ಸು ಗೊತ್ತಾಗೋದಿಲ್ಲ. ಸಪೋಸ್ ಇಫ್ ದ ಗೈನ್ ಈಸ್ ರೆಡ್ಯೂಸ್ಡ್ ಬಿಲೋ ದ 70.7% ಆಫ್ ದಿ ಮ್ಯಾಕ್ಸಿಮಮ್ ಗೈನ್ ಆಫ್ ದ ಆಂಪ್ಲಿಫೈಯರ್, ದೆನ್ ಹ್ಯೂಮನ್ ಇಯರ್ ಡೆಫಿನೆಟ್ಲಿ ಅಬ್ಸರ್ವ್ಸ್ ದ ಡಿಸ್ಟಾರ್ಷನ್. ಇಟ್ ಡೆಫಿನೆಟ್ಲಿ ಹಿಯರ್ಸ್ ದ ಡಿಸ್ಟಾರ್ಷನ್. ಮನುಷ್ಯನ ಕಿವಿ ಡೆಫಿನೆಟ್ಲಿ, ಸಪೋಸ್ ಗೈನ್ ಏನಾದರೂ 70.7% ಆಫ್ ದಿ ಮ್ಯಾಕ್ಸಿಮಮ್ ಗೈನ್ಗಿಂತ ಕಡಿಮೆ ಆಯಿತು ಅಂತಂದರೆ ಆ ಮ್ಯೂಸಿಕ್ನ ಅಥವಾ ಏನೋ ಸೌಂಡನ್ನ ಕೇಳ್ತಿರೋಂತಲ್ಲ ಕಿವಿ, ಆ ಕಿವಿಗೆ ಡಿಸ್ಟಾರ್ಷನ್ ಅಂದರೆ ಅಸ್ಪಷ್ಟತೆ ಬರುವಂಥ ಮ್ಯೂಸಿಕ್ಕಲ್ಲಿ ಆ ಡಿಸ್ಟಾರ್ಷನ್ ಅಥವಾ ಅಸ್ಪಷ್ಟತೆ, ಸದ್ದಿನಲ್ಲಿ ಅಸ್ಪಷ್ಟತೆ ಕಂಡು ಬರ್ತದೆ. ಈಗ ಆಂಪ್ಲಿಫೈಯರ್ ಇದೆ, ನಾವೊಂದು ಎಕ್ಸಾಂಪಲ್ ಆಂಪ್ಲಿಫೈಯರ್ನ ಗೈನ್ 100 ಇದೆ. ಸೊ ಈ ಆಂಪ್ಲಿಫೈಯರ್ ಇಂದ ನಾನು ಲೌಡ್ ಸ್ಪೀಕರಿಗೆ ಕನೆಕ್ಟ್ ಮಾಡಿ ಮ್ಯೂಸಿಕ್ ಕೇಳ್ತಾ ಇದ್ದೀನಿ. ಸೊ ಆಂಪ್ಲಿಫೈಯರ್ನ ಗೈನನ್ನು ರೆಡ್ಯೂಸ್ ಮಾಡ್ತಾ ಬರ್ತೀನಿ ಎಲ್ಲಿವರೆಗೆ 70.7%ವರೆಗೆ. ಸೊ 70.7%ಗೆ ತಂದ್ರೂ ನಾನು ಕೇಳ್ತಿರೋ ಮ್ಯೂಸಿಕಲ್ಲಿ ಯಾವುದೇ ಅಸ್ಪಷ್ಟತೆ ಇರೋದಿಲ್ಲ, ಯಾವುದೇ ಚೇಂಜಸ್ಸು ನನಗಿರೋದಿಲ್ಲ, ಯಾವುದೇ ಡಿಸ್ಟಾರ್ಷನ್ ಇರೋದಿಲ್ಲ. ಸಪೋಸ್ ಗೈನ್ 70.7%ಗಿಂತ ಸ್ವಲ್ಪ ಕೆಳಗಡೆ ಬಂದ್ರೂ ನಾನು ಕೇಳ್ತಿರೋ ಮ್ಯೂಸಿಕಲ್ಲಿ ನನಗೆ ಅಸ್ಪಷ್ಟತೆ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದರೆ ಅದರ ಅರ್ಥ ಹ್ಯೂಮನ್ ಇಯರ್ ಕೆನಾಟ್ ಡಿಟೆಕ್ಟ್ ದ ಚೇಂಜಸ್ ಆಫ್ ಸೌಂಡ್ ಫ್ರಮ್ ಆನ್ ಆ್ಯಂಪ್ಲಿಫೈಯರ್ ಇಫ್ ದ ಗೈನ್ ಆಫ್ ದ ಆ್ಯಂಪ್ಲಿಫೈಯರ್ ಈಸ್ ರೆಡ್ಯೂಸ್ಡ್ ಅಪ್ ಟು 70.7% ಆಫ್ ದಿ ಮ್ಯಾಕ್ಸಿಮಮ್ ಗೈನ್. ಇಫ್ ದ ಗೈನ್ ಆಫ್ ದ ಆ್ಯಂಪ್ಲಿಫೈಯರ್ ಈಸ್ ರೆಡ್ಯೂಸ್ಡ್ ಬಿಲೋ 70.7% ಆಫ್ ಇಟ್ಸ್ ಮ್ಯಾಕ್ಸಿಮಮ್ ಗೈನ್, ದೆನ್ ಡೆಫಿನೆಟ್ಲಿ ಹ್ಯೂಮನ್ ಇಯರ್ ಕ್ಲಿಯರ್ಲಿ ಲಿಸನ್ಸ್ ದ ಡಿಸ್ಟಾರ್ಷನ್ ಆರ್ ಚೇಂಜಸ್ ಆಫ್ ದ ಸೌಂಡ್ ವಾಟ್ ಇಟ್ ಈಸ್ ಲಿಸ್ನಿಂಗ್. ಅದು ಏನು ಮ್ಯೂಸಿಕ್ ಅಥವಾ ಏನು ಕೇಳ್ತಾ ಇರುತ್ತೆ ಸೌಂಡು, ಅದರಲ್ಲಿ ಬದಲಾವಣೆ ಡಿಸ್ಟಾರ್ಷನ್ ಕೇಳ್ಪಡ್ತದೆ. ಹಾಗಾಗಿ ನಾವೇನು ಮಾಡ್ತೀವಿ ಅಂತಂದರೆ ಗೈನ್ ಅಂತ ಅಂದರೆ ನಾವು ತೊಗೊಳ್ಳೋವಂಥದ್ದು ಮ್ಯಾಕ್ಸಿಮಮ್ ಎಷ್ಟು 70.7% ಆಫ್ ದಿ ಮ್ಯಾಕ್ಸಿಮಮ್ ವ್ಯಾಲ್ಯೂ ಏನಿದೆ, ಸೊ ಅದರ ಮೇಲ್ಪಟ್ಟ ಫ್ರೀಕ್ವೆನ್ಸಿಗಳನ್ನು ಮಾತ್ರ ನಾವು ಚಾಯ್ಸ್ ಮಾಡ್ಕೊಳ್ತೀವಿ ಬ್ಯಾಂಡ್ವಿಡ್ತನ್ನು ತೊಗೊಳ್ಳಿಕ್ಕೆ. ಸೊ ದಿಸ್ ಇಸ್ ದ ಸಿಗ್ನಿಫಿಕೆನ್ಸ್ ಆಫ್ ಕನ್ಸಿಡರಿಂಗ್ ಫ್ರೀಕ್ವೆನ್ಸೀಸ್ ಎಬೌವ್ 70.7% ಆಫ್ ದಿ ಮ್ಯಾಕ್ಸಿಮಮ್ ಗೈನ್ ಆಫ್ ದಿ ಆ್ಯಂಪ್ಲಿಫೈಯರ್. ಸೊ ಗೈನು 70.7% ಆಫ್ ದಿ ಮ್ಯಾಕ್ಸಿಮಮ್ ಗೈನ್ ಏನಿದೆ ಅದರ ಮೇಲ್ಪಟ್ಟ ಗೈನನ್ನು ಚಾಯ್ಸ್ ಮಾಡಲಿಕ್ಕೆ ಇದೇ ಕಾರಣ. ಸೊ ಇದಾದಮೇಲೆ ಇಲ್ಲಿ ಹಿಯರ್ ವಿ ಹ್ಯಾವ್ 2 ಫ್ರೀಕ್ವೆನ್ಸೀಸ್, ಒನ್ ಈಸ್ FL ಆ್ಯಂಡ್ FH. ದೀಸ್ 2 ಫ್ರೀಕ್ವೆನ್ಸೀಸ್ ಆರ್ ಆಲ್ಸೋ ನೋನ್ ಆಸ್ ಹಾಫ್ ಪವರ್ ಫ್ರೀಕ್ವೆನ್ಸೀಸ್. ಈ ಫ್ರೀಕ್ವೆನ್ಸಿಗಳಿಗೆ ಹಾಫ್ ಪವರ್ ಫ್ರೀಕ್ವೆನ್ಸೀಸ್ ಅಂತ ನಾವು ಕರಿತೀವಿ, ಹಾಫ್ ಪವರ್ ಫ್ರೀಕ್ವೆನ್ಸೀಸ್ ಅಂತ ಕರಿತೀವಿ. ಜೊತೆಗೆ ಆಲ್ಸೋ ದೀಸ್ ಫ್ರೀಕ್ವೆನ್ಸೀಸ್ ಆರ್ ಆಲ್ಸೋ ನೋನ್ ಆಸ್ 3 decibel ಫ್ರೀಕ್ವೆನ್ಸೀಸ್. ಅವಕ್ಕೆ 3 decibel ಫ್ರೀಕ್ವೆನ್ಸೀಸ್ ಅಂತ ಕರಿತೀವಿ. ಈ FL ಮತ್ತು FH ಏನಿದೆ, ಈ FL ಮತ್ತು FH ಹಾಫ್ ಪವರ್ ಫ್ರೀಕ್ವೆನ್ಸಿ ಅಂತಲೂ ಕರಿತೀವಿ, ಮತ್ತು ಅಥವಾ 3 decibel ಫ್ರೀಕ್ವೆನ್ಸೀಸ್ ಅಂತಲೂ ಕರಿತೀವಿ. FL ಆ್ಯಂಡ್ FH, ದೀಸ್ 2 ಆರ್ ಹಾಫ್ ಪವರ್ ಫ್ರೀಕ್ವೆನ್ಸೀಸ್. ಅಥವಾ ಇದನ್ನ 3 decibel ಫ್ರೀಕ್ವೆನ್ಸೀಸ್, ಹಾಫ್ ಪವರ್ ಫ್ರೀಕ್ವೆನ್ಸೀಸ್ ಅಂತಲೂ ಕರಿತೀವಿ, 3 decibel ಫ್ರೀಕ್ವೆನ್ಸೀಸ್ ಅಂತಲೂ ಕರಿತೀವಿ. ನೌ ದ ಕ್ವೆಶ್ಚನ್ ಈಸ್ ವೈ ವಿ ಕಾಲ್ ದೀಸ್ 2 ಫ್ರೀಕ್ವೆನ್ಸೀಸ್ ಆಸ್ ಹಾಫ್ ಪವರ್ ಫ್ರೀಕ್ವೆನ್ಸೀಸ್. ಈ ಫ್ರೀಕ್ವೆನ್ಸಿಗಳಿಗೆ ಹಾಫ್ ಪವರ್ ಫ್ರೀಕ್ವೆನ್ಸಿ ಅಂತ ಯಾಕೆ ಕರೆದ್ವಿ, ಜೊತೆಗೆ ಇದನ್ನು 3 decibel ಫ್ರೀಕ್ವೆನ್ಸಿ ಅಂತ ನಾವು ಯಾಕೆ ಕರೆದ್ವಿ ಅಂತ ನೋಡ್ತಾ ಹೋಗೋಣ. ಲೆಟ್ ಅಸ್ ಸಿ ವೈ ಡು ವಿ ಕಾಲ್ ದಮ್ ಆಸ್ ಹಾಫ್ ಪವರ್ ಫ್ರೀಕ್ವೆನ್ಸೀಸ್ ಆ್ಯಂಡ್ 3 decibel ಫ್ರೀಕ್ವೆನ್ಸೀಸ್. ಸೊ ಇಲ್ಲಿ ಏನಾಗುತ್ತೆ ಅಂತ ಅಂದರೆ, ಇಲ್ಲಿ ಈ ವೋಲ್ಟೇಜ್ ಗೈನ್, ಇಲ್ಲಿ ಆ್ಯಕ್ಚುಲಿ ನಾವು ತೊಗೊಂಡಿರೋಂಥದ್ದು ಏನು ಅಂತ ಅಂದರೆ ವೋಲ್ಟೇಜ್ ಗೈನನ್ನು ನಾವು ತೊಗೊಂಡಿರೋಂಥದ್ದು. ವಿ ಹ್ಯಾವ್ ಟೇಕನ್ ದ ವೋಲ್ಟೇಜ್ ಗೈನ್ ಹಿಯರ್. ಇಲ್ಲಿ ವೋಲ್ಟೇಜ್ ಗೈನನ್ನು ತೊಗೊಂಡಿದ್ದೀವಿ. ಸೊ ಇಲ್ಲಿ ಈ ವೋಲ್ಟೇಜ್ ಗೈನ್ ಏನಾಗಿದೆ, ನಾವಿಲ್ಲಿ ವಿ ಹ್ಯಾವ್ ರೆಡ್ಯೂಸ್ಡ್ ದ ವೋಲ್ಟೇಜ್ ಗೈನ್. ಇಲ್ಲಿ ವೋಲ್ಟೇಜ್ ಗೈನನ್ನು ಏನು ಮಾಡ್ಕೊಂಡಿದ್ದೀವಿ, ರೆಡ್ಯೂಸ್ ಮಾಡಿದ್ದೀವಿ ಈ ಪಾಯಿಂಟಲ್ಲಿ. ಎಸ್ಪೆಷಲಿ ಅಟ್ ದೀಸ್ 2 ಪಾಯಿಂಟ್ಸ್ ವೋಲ್ಟೇಜ್ ಗೈನ್ ಈಸ್ ರೆಡ್ಯೂಸ್ಡ್ ಬೈ
0.707 ಆಫ್ ಇಟ್ಸ್ ಮ್ಯಾಕ್ಸಿಮಮ್ ಗೇನ್. ಮ್ಯಾಕ್ಸಿಮಮ್ ಗೇನ್ನ 0.707 ಅಥವಾ ಇದನ್ನು ಹೀಗೆ ಕೂಡ ಹೇಳ್ಬೋದು, ವೋಲ್ಟ್ ಇದು 0.707 ಈಸ್ ಈಕ್ವಲ್ ಟು 1/√2. 0.707 ಏನಿರುತ್ತೆ ಅದು 1/√2 ಈಕ್ವಲ್ ಆಗಿರುತ್ತೆ. ದಟ್ ಮೀನ್ಸ್ ಮ್ಯಾಕ್ಸಿಮಮ್ ವೋಲ್ಟೇಜ್ ಗೈನ್ ಈ ಕೇಸಲ್ಲಿ ಏನಾಗಿದೆ, ಮ್ಯಾಕ್ಸಿಮಮ್ ವೋಲ್ಟೇಜ್ ಗೈನ್ ಇಲ್ಲಿ ತಗೊಂಡಿರೋಂಥದ್ದು ಏನಿದು ಹಾಫ್ ಪವರ್ ಗೈನ್ ಅಂತ ನಾನು ಹೇಳಿದೆ. ಹಾಫ್ ಪವರ್ ಗೈನ್ ಅಥವಾ ಹಾಫ್ ಪವರ್ ಫ್ರೀಕ್ವೆನ್ಸಿ ಅಂತ ನಾನು ಹೇಳಿದೆ. ಸೊ ಇಲ್ಲಿ ಏನಾಗಿದೆ ಅಂತಂದರೆ ನಾನು ತಗೊಂಡಿರುವಂಥ ಗೈನ್ ಏನಿದೆ, ಸೊ ಅಟ್ ದಿಸ್ ಪಾಯಿಂಟ್ ದ ಗೈನ್ ಈಸ್ ರೆಡ್ಯೂಸ್ಡ್ ಟು 1/√2 ಟೈಮ್ಸ್ ದಿ ಮ್ಯಾಕ್ಸಿಮಮ್ ಗೈನ್. ಮ್ಯಾಕ್ಸಿಮಮ್ ವೋಲ್ಟೇಜ್ ಗೈನ್ನ 1/√2 ಟೈಮ್ಸ್ ಇರೋಂಥ ವ್ಯಾಲ್ಯೂಸನ್ನು ನಾನು ಇಲ್ಲಿ ತೊಗೊಂಡಿರೋಂಥದ್ದು. ಅರ್ಥ ಆಯ್ತಲ್ಲ, ಮ್ಯಾಕ್ಸಿಮಮ್ ಗೈನಿನ 1/√2 ಟೈಮ್ಸ್ ದಿ ಮ್ಯಾಕ್ಸಿಮಮ್ ಗೈನ್ನ 1/√2 ಟೈಮ್ಸ್ ವ್ಯಾಲ್ಯೂನ ನಾನು ಇಲ್ಲಿ ತೊಗೊಂಡಿರೋಂಥದ್ದು. ಅಂದರೆ ವೋಲ್ಟೇಜ್ ಗೈನ್ 1/√2 ಟೈಮ್ಸ್ ರೆಡ್ಯೂಸ್ ಆಗಿರುತ್ತೆ ಅಂತಂದರೆ ಪವರ್ ಗೈನ್ ಏನಾಗಿರುತ್ತೆ ಅಂತಂದರೆ, ಪವರ್ ಗೈನು ನೋಡಿ, ಇಫ್ ವೋಲ್ಟೇಜ್ ಗೈನ್ ಈಸ್ ರೆಡ್ಯೂಸ್ಡ್ ಬೈ 1/√2 ಟೈಮ್ಸ್ ದಿ ಮ್ಯಾಕ್ಸಿಮಮ್ ವ್ಯಾಲ್ಯೂ, ದೆನ್ ಪವರ್ ಗೈನ್ ಈಸ್ ರೆಡ್ಯೂಸ್ಡ್ ಬೈ 1/√2 ಹೋಲ್ ಸ್ಕ್ವೇರ್ ಟೈಮ್ಸ್. 1/√2 ಹೋಲ್ ಸ್ಕ್ವೇರ್ ಟೈಮ್ಸ್ ಅಂತ ಅಂದರೆ ಎಷ್ಟಾಯ್ತು ಅಲ್ಲಿಗೆ, 1/√2 ಹೋಲ್ ಸ್ಕ್ವೇರ್ ಅಂದರೆ 1/2 ಆಯಿತು. ಅಂದರೆ ಈ ಪಾಯಿಂಟಲ್ಲಿ ವೋಲ್ಟೇಜ್ ಗೈನ್ ಈ ಮ್ಯಾಕ್ಸಿಮಮ್ ಗೈನ್ 1/√2 ಇದ್ದರೆ, 1/√2 ಟೈಮ್ಸ್ ರೆಡ್ಯೂಸ್ ಆಗಿದ್ದರೆ ಪವರ್ ಗೈನ್ ಏನಾಗಿರುತ್ತೆ, ಇಲ್ಲಿ ಪವರು 100 ವ್ಯಾಟ್ಸ್ ಇದ್ದರೆ ಈ ಪಾಯಿಂಟಿಗೆ ಬರೋಷ್ಟೊತ್ತಿಗೆ 50 ವ್ಯಾಟ್ಸ್ ಆಗಿರುತ್ತೆ. ಅಂದರೆ ಪವರ್ ಈಸ್ ರೆಡ್ಯೂಸ್ಡ್ ಬೈ 1/2 ಟೈಮ್ಸ್ ದಿ ಮ್ಯಾಕ್ಸಿಮಮ್ ವ್ಯಾಲ್ಯೂ. ಅರ್ಥ ಆಯ್ತಲ್ಲ. ಸೊ ಈ ಪಾಯಿಂಟಲ್ಲಿ ವೋಲ್ಟೇಜ್ ಗೈನು 100 ಇದೆ, ಸೊ ಇಲ್ಲಿಗೆ ಬಂದಾಗ 100/√2 ಆಗಿರುತ್ತೆ. ಅದೇ ಪವರು ಇಲ್ಲಿ ಸೇ 100 ವ್ಯಾಟ್ಸ್ ಇದ್ದರೆ ಇಲ್ಲಿಗೆ ಬರುವಾಗ 50 ವ್ಯಾಟ್ಸ್ ಆಗಿರುತ್ತೆ. ಸೊ ಹಾಗಾಗಿ ಈ ಗೈನ್ ಏನಿದೆ, ಇದನ್ನು ಹಾಫ್ ಪವರ್ ಗೈನ್ ಅಂತ ಕರ್ಕೊಳ್ತೀವಿ. ಈ ಗೈನ್ಗೆ ಹಾಫ್ ಪವರ್ ಗೈನ್ ಮೀನ್ಸ್ ಅಟ್ ದಿಸ್ ಗೈನ್, ಅಟ್ ದಿಸ್ ವೋಲ್ಟೇಜ್, ಈ ವೋಲ್ಟೇಜ್ ಗೈನ್ ಲೆವೆಲಲ್ಲಿ ಪವರ್ ಏನಾಗಿರುತ್ತೆ, ಮ್ಯಾಕ್ಸಿಮಮ್ ಪವರ್ ಗೈನ್ ಎಷ್ಟಿರುತ್ತೋ ಅದರ ಹಾಫ್ ವ್ಯಾಲ್ಯೂ ಬಂದುಬಿಟ್ಟಿರುತ್ತೆ. ಸೊ ಹಾಗಾಗಿ ದ ಫ್ರೀಕ್ವೆನ್ಸೀಸ್ ಅಟ್ ದೀಸ್ ಟೂ ಫ್ರೀಕ್ವೆನ್ಸೀಸ್ ಏನಿದ್ದಾವೆ ಅವಕ್ಕೆ ನಾವು ಈ ಎರಡು ಇಲ್ಲಿ ಈ ಎರಡು ಗೈನ್ ಲೆವೆಲಲ್ಲಿ ಬರೋಂಥ ಫ್ರೀಕ್ವೆನ್ಸಿಗಳಿಗೆ ನಾವು ಹಾಫ್ ಪವರ್ ಫ್ರೀಕ್ವೆನ್ಸಿ ಅಂತ ಕರಿತೀವಿ. ಈ ಎರಡು ಫ್ರೀಕ್ವೆನ್ಸಿಗಳಿಗೆ ಹಾಫ್ ಪವರ್ ಫ್ರೀಕ್ವೆನ್ಸೀಸ್. ಈ ಹಾಫ್ ಪವರ್ ಫ್ರೀಕ್ವೆನ್ಸಿಗಳಲ್ಲಿ ಏನಾಗಿರುತ್ತೆ ಅಂತಂದರೆ ಪವರ್ ಗೈನ್ ಈಸ್ ರೆಡ್ಯೂಸ್ಡ್ ಟು ಹಾಫ್ ಆಫ್ ಇಟ್ಸ್ ಮ್ಯಾಕ್ಸಿಮಮ್ ವ್ಯಾಲ್ಯೂ. ಹಾಫ್ ಆಫ್ ಇಟ್ಸ್ ಮ್ಯಾಕ್ಸಿಮಮ್ ವ್ಯಾಲ್ಯೂ. ಸೊ ಹಾಗಾದ್ರೆ ನಿಮಗೆ ಕೇಳ್ಬೋದು, ವಾಟ್ ಈಸ್ ಮೆಂಟ್ ಬೈ ಮ್ಯಾಕ್ಸಿಮಮ್ ಸಾರಿ ಹಾಫ್ ಪವರ್ ಗೈನ್ ಫ್ರೀಕ್ವೆನ್ಸಿ, ಹಾಫ್ ಪವರ್ ಫ್ರೀಕ್ವೆನ್ಸಿ ಅಂತ ಕೇಳಿದ್ರೆ ಹಾಫ್ ಪವರ್ ಫ್ರೀಕ್ವೆನ್ಸೀಸ್ ಆರ್ ದ ಫ್ರೀಕ್ವೆನ್ಸಿ ಆನ್ ದ ಫ್ರೀಕ್ವೆನ್ಸಿ ರೆಸ್ಪಾನ್ಸ್ ಕರ್ವ್, ಫ್ರೀಕ್ವೆನ್ಸೀಸ್ ಆನ್ ದ ಫ್ರೀಕ್ವೆನ್ಸಿ ರೆಸ್ಪಾನ್ಸ್ ಕರ್ವ್ ಆಫ್ ಆನ್ ಆಂಪ್ಲಿಫೈಯರ್ ಆಟ್ ವಿಚ್ ಪವರ್ ಗೈನ್ ಈಸ್ ರೆಡ್ಯೂಸ್ಡ್ ಟು ಹಾಫ್ ಆಫ್ ದಿ ಮ್ಯಾಕ್ಸಿಮಮ್ ವ್ಯಾಲ್ಯೂ. ಪವರ್ ಗೈನ್ ಏನಾಗಿರುತ್ತೆ, ಹಾಫ್ ಆಫ್ ದಿ ಮ್ಯಾಕ್ಸಿಮಮ್ ವ್ಯಾಲ್ಯೂಗೆ ರೆಡ್ಯೂಸ್ ಆಗಿರುತ್ತೆ. ನಾವು ದ ಕ್ವಶನ್ ಅರೈಸಸ್, ಈ ಎರಡು ಫ್ರೀಕ್ವೆನ್ಸಿಗಳಿಗೆ 3 ಡೆಸಿಬಲ್ ಫ್ರೀಕ್ವೆನ್ಸಿ ಅಂತ ಕರೆದಿದ್ದೀವಿ ಅಂತ ನಾನು ಹೇಳಿದೆ. ಯಾಕೆ ಇದಕ್ಕೆ 3 ಡೆಸಿಬಲ್ ಫ್ರೀಕ್ವೆನ್ಸಿ ಅಂತ ಕರೆದಿದ್ದೀವಿ ಅಂತ ಅಂದರೆ, ನೋಡಿ ಈ ಎರಡು ಪಾಯಿಂಟ್ಗಳೇನಿದಾವಲ್ಲ, ಇದು ಈ ಮ್ಯಾಕ್ಸಿಮಮ್ ಗೈನಿಂದ ಇಲ್ಲಿವರೆಗಿರೋಂಥ ಅಂತರ ಎಷ್ಟು ಅಂತಂದರೆ 3 ಡೆಸಿಬಲ್. ಸೊ ದೀಸ್ ಟು ನೋಡಿ, ಈ ಗೈನ್ ಏನಿದೆ ಆಟ್ 3 ಡೆಸಿಬಲ್ ಫ್ರೀಕ್ವೆನ್ಸೀಸ್, ದ ಗೈನ್ ಆಫ್ ದ ಆಂಪ್ಲಿಫೈಯರ್ ಫಾಲ್ಸ್ ಬಿಲೋ 3 ಡೆಸಿಬಲ್ ವ್ಯಾಲ್ಯೂ. ಎಷ್ಟು 3 ಡೆಸಿಬಲ್ ವ್ಯಾಲ್ಯೂ ಕೆಳಗೆ ಬರುತ್ತೆ, ಎಷ್ಟು ಫ್ರಮ್ ದ ಮ್ಯಾಕ್ಸಿಮಮ್ ವ್ಯಾಲ್ಯೂ, ಮ್ಯಾಕ್ಸಿಮಮ್ ಗೈನಿಂದ 3 ಡೆಸಿಬಲ್ ವ್ಯಾಲ್ಯೂ ಕೆಳಗೆ ಬಂದ್ಬಿಡುತ್ತದು, 3 ಡೆಸಿಬಲ್ಸ್. ಅರ್ಥ ಆಯ್ತಲ್ಲ. ಸೊ 3 ಡೆಸಿಬಲ್ ಫ್ರೀಕ್ವೆನ್ಸಿ ಅಂತ ಅಂದ್ರೇನು, ಇಟ್ ಇಸ್ ಅ ಫ್ರೀಕ್ವೆನ್ಸಿ, 3 ಡೆಸಿಬಲ್ ಫ್ರೀಕ್ವೆನ್ಸಿ ಈಸ್ ಅ ಫ್ರೀಕ್ವೆನ್ಸಿ ಆನ್ ದ ಫ್ರೀಕ್ವೆನ್ಸಿ ರೆಸ್ಪಾನ್ಸ್ ಕರ್ವ್ ಆಫ್ ಅನ್ ಆಂಪ್ಲಿಫೈಯರ್ ಅಟ್ ವಿಚ್ ಗೈನ್ ಫಾಲ್ಸ್ 3 ಡೆಸಿಬಲ್ ಬಿಲೋ ದ ಮ್ಯಾಕ್ಸಿಮಮ್ ಗೈನ್. 3 ಡೆಸಿಬಲ್ಲಿಂದ ಕೆಳಗೆ 3 ಡೆಸಿಬಲ್ ಗೈನ್ ಕೆಳಗೆ ಬರುತ್ತೆ, ಮ್ಯಾಕ್ಸಿಮಮ್ ಗೈನ್ಗಿಂತ 3 ಡೆಸಿಬಲ್ ಕೆಳಗಡೆ ಇರುತ್ತೆ ಗೈನು. ಹಾಗಾಗಿ ಇದಕ್ಕೆ 3 ಡೆಸಿಬಲ್ ಫ್ರೀಕ್ವೆನ್ಸಿ ಅಂತ ನಾವು ಕರಿತೀವಿ. ಸೊ ದಿಸ್ ಈಸ್ ಒನ್ ಇಂಪಾರ್ಟೆಂಟ್ ಪಾಯಿಂಟ್. ನೆಕ್ಸ್ಟ್, ಗೈನ್ಗಳಿಗೆ ನಾವು ಯೂನಿಟ್ ಇಲ್ಲ ಅಂತ ಹೇಳಿದ್ವಿ. ನಾವು ಪವರ್ ಗೈನ್ ಆಗಿರ್ಬೋದು, ವೋಲ್ಟೇಜ್ ಗೈನ್ ಆಗಿರ್ಬೋದು, ಕರೆಂಟ್ ಗೈನ್ ಆಗಿರ್ಬೋದು, ಅದಕ್ಕೆ ಯೂನಿಟ್ ಹೇಳೋದಿಲ್ಲ. ಯೂಶ್ವಲಿ ಥಿಯರಿಟಿಕಲಿ ಹೇಳಬೇಕಾದ್ರೆ ವೋಲ್ಟೇಜ್ ಗೈನನ್ನು ಹೇಳಬೇಕಾದ್ರೆ ನಾವೇನಂತ ಹೇಳ್ತೀವಿ, ವೋಲ್ಟೇಜ್ ಗೈನ್ ಇಸ್ ಅ ರೇಷಿಯೋ ಆಫ್ ಔಟ್ಪುಟ್ ವೋಲ್ಟೇಜ್ ಅಂಡ್ ದ ಇನ್ಪುಟ್ ವೋಲ್ಟೇಜ್. ಪವರ್ ಗೈನ್ಗೂ ಅಷ್ಟೇ, ಪವರ್ ಗೈನ್ ಇಸ್ ಅ ರೇಷಿಯೋ ಆಫ್ ಔಟ್ಪುಟ್ ಪವರ್ ಅಂಡ್ ದ ಇನ್ಪುಟ್ ಪವರ್ ಅಂತ ನಾವು ಹೇಳ್ಕೊಳ್ತೀವಿ. ಸೊ ಹಾಗಾಗಿ ಅಲ್ಲಿ ಗೈನ್ ಅಂತ ಅಂದಾಗ ಇಟ್ಸ್ ಅ ರೇಷಿಯೋ ಆಫ್ ಲೈಕ್ ಕ್ವಾಂಟಿಟೀಸ್. ಗೈನ್ ಅಂತ ಅಂದರೆ ರೇಷಿಯೋ ಆಫ್ ಲೈಕ್ ಕ್ವಾಂಟಿಟಿ ಆಗಿರೋದ್ರಿಂದ ಸೊ ಅಲ್ಲಿ ಯಾವುದೇ ರೀತಿ ಯೂನಿಟ್ ಬರೋಲ್ಲ. ಬಟ್
ಪ್ರಾಕ್ಟಿಕಲಿ ನಮಗೆ ಬಳಸುವಾಗ ಅಲ್ಲೊಂದು ಗೇನ್ನ ಅವಶ್ಯಕತೆ ಬೀಳ್ತದೆ. ಹಾಗಾಗಿ ನಾವೇನು ಮಾಡ್ತೀವಿ ಅಂತಂದರೆ ಇದನ್ನು ಪ್ರಾಕ್ಟಿಕಲ್ ಅಪ್ಲಿಕೇಶನ್ಸ್ಗೋಸ್ಕರ ಇದಕ್ಕೆ ಒಂದು ಯೂನಿಟನ್ನು ಕೊಟ್ಕೊಳ್ತೀವಿ. ಆ ಯೂನಿಟ್ ಯಾವುದಪ್ಪ ಅಂತಂದರೆ ಬೆಲ್ ಅನ್ನೋ ಯೂನಿಟನ್ನು ಕೊಡ್ತೀವಿ. ಸೊ ಹೇಗೆ ಈ ಬೆಲ್ ಅನ್ನೋ ಯೂನಿಟನ್ನು ಕೊಡೋದು ಹೇಗೆ ಅಂತಂದರೆ, ಫಾರ್ ಎಕ್ಸಾಂಪಲ್ ಈಗ ಪವರ್ ಗೇನ್ ಅಪ್ಪ, ಸೊ ಟು ರೆಪ್ರೆಸೆಂಟ್ ಪವರ್ ಗೇನ್ ಇನ್ ಟರ್ಮ್ಸ್ ಆಫ್ ಅ ಬೆಲ್, ಬೆಲ್ಲಲ್ಲಿ ಅದನ್ನು ಪವರ್ ಗೇನ್ ಕೊಡಬೇಕು ಅಂತಂದರೆ, ಸೊ ಅದೇನಿಲ್ಲ, ಸಿಂಪಲ್ ಇಟ್ಸ್ ಅ ಲಾಗಾರಿದಮಿಕ್ ವ್ಯಾಲ್ಯೂ ಆಫ್ ಗೇನ್. ಪವರ್ ಬೆಲ್ ಪವರ್ ಗೇನ್ ಏನಿದೆಯಲ್ಲ, ಟು ರೆಪ್ರೆಸೆಂಟ್ ಪವರ್ ಗೇನ್ ಇನ್ ಟರ್ಮ್ಸ್ ಆಫ್ ಬೆಲ್ ವಿ ನೀಡ್ ಟು ಅಪ್ಲೈ ಲಾಗ್ ಆರ್ ವಿ ನೀಡ್ ಟು ಟೇಕ್ ದ ಲಾಗಾರಿದಮಿಕ್ ವ್ಯಾಲ್ಯೂ ಆಫ್ ಪವರ್ ಗೇನ್. ಪವರ್ ಗೇನಿನ ಲಾಗಾರಿದಮಿಕ್ ವ್ಯಾಲ್ಯೂಸ್ ತೊಗೊಂಡ್ರೆ ನಮಗೇನು ಸಿಗುತ್ತೆ, ವಿಲ್ ಗೆಟ್ ದ ಬೆಲ್ ಪವರ್ ಗೇನ್. ಆಯ್ತಲ್ಲ, ಸೊ ಅದನ್ನು ಬರಿತೀನಿ ನೋಡ್ಕೊಳ್ಳಿ. ಬೆಲ್ ಬೆಲ್ ಪವರ್ ಗೇನ್ gain is equal to log of p out divided by p n. So ಇಲ್ಲಿ ನೋಡ್ಕೋಬಹುದು ಬೆಲ್ ಪವರ್ ಗೇನ್ ಏನಾಗಿರುತ್ತೆ. ಸೊ ದಿಸ್ ಈಸ್ ಈಕ್ವಲ್ ಟು ಲಾಗ್ ಆಫ್ ಪಿ ಔಟ್ ಬೈ ಪಿ ಇನ್. ಪಿ ಔಟ್ ಔಟ್ಪುಟ್ ಪವರ್, ಪಿ ಇನ್ ಇನ್ಪುಟ್ ಪವರ್. ರೇಷಿಯೋ ಆಫ್ ಪಿ ಔಟ್ ಬೈ ಪಿ ಇನ್ ಗಿವ್ಸ್ ಅಸ್ ದ ಪವರ್ ಗೇನ್. ಸೊ ಲಾಗ್ ಆಫ್ ಪವರ್ ಗೇನ್ ಗಿವ್ಸ್ ಅಸ್ ದ ಬೆಲ್ ಪವರ್ ಗೇನ್. ನಮಗೇನು ಕೊಡುತ್ತೆ, ಅದು ಬೆಲ್ ಪವರ್ ಗೇನನ್ನು ಕೊಡುತ್ತೆ. ಸೊ ಆದರೆ ಇಲ್ಲಿ ಏನಪ್ಪ ಅಂತಂದರೆ ಬೆಲ್ ಪವರ್ ಗೇನ್ ನಮಗೆ ಸಿಕ್ತು. ಸೊ ಇಲ್ಲಿ ಬೆಲ್ ಅನ್ನೋವಂಥದ್ದು ತುಂಬ ಲಾರ್ಜ್ ಯೂನಿಟ್, ಬೆಲ್ ಅನ್ನೋವಂಥದ್ದು ತುಂಬ ಲಾರ್ಜ್ ಯೂನಿಟ್. ಹಾಗಾಗಿ ಅದನ್ನು ಏನು ಮಾಡ್ತಾರೆ, ಸ್ಮಾಲರ್ ಯೂನಿಟ್ಸಲ್ಲಿ, ಹೇಗೆ ನಾವು ಕೆಪಾಸಿಟರಲ್ಲಿ ಈ ಫೆರೆಡ್ ಅನ್ನೋದು ದೊಡ್ಡ ಯೂನಿಟ್ ಆಯಿತು ಅಂತ ಹೇಳಿ ನಾವು ಅದನ್ನು ಏನು ಮಾಡ್ಕೋತೀವಿ, ಮೈಕ್ರೋ ಫೆರೆಡ್ಡು, ಪೀಕೋ ಫೆರೆಡ್ಡು, ನ್ಯಾನೋ ಫೆರೆಡ್ ಅಂತ ಹೇಳಿ ಸ್ಮಾಲರ್ ಯೂನಿಟ್ಸಿನ ಕೆಪಾಸಿಟರ್ನ ಮಾಡ್ಕೋತೀವಿ. ಹಾಗೆಯೇ ಇಲ್ಲೂ ಅಷ್ಟೇ, ಬೆಲ್ ಅನ್ನೋವಂಥದ್ದು ತುಂಬ ದೊಡ್ಡ ಯೂನಿಟ್ ಆಗಿರೋದ್ರಿಂದ ನಾವಿಲ್ಲಿ ಏನು ಮಾಡ್ಕೋತೀವಿ ಅಂತಂದರೆ ಡೆಸಿಬೆಲ್ಸನ್ನು ನಾವು ಬಳಸ್ಕೊಳ್ತೀವಿ. ಸೊ ಅಂದರೆ 1/10, 1/10 ಬೆಲ್ ಈಸ್ ಈಕ್ವಲ್ ಟು 1 decibel ಆಗಿರುತ್ತೆ. ಅಥವಾ ಇದನ್ನು ಹೀಗೆ ಕೂಡ ಹೇಳ್ಬೋದು, 10^-1 bell ಈಸ್ ಈಕ್ವಲ್ ಟು 1 decibel ಆಗಿರುತ್ತೆ. ಗೊತ್ತಾಯ್ತಲ್ಲ. ಸೊ ಹೀಗೆ ನಾವು ಬೆಲ್ಲನ್ನು ಏನು ಮಾಡ್ತೀವಿ, ಡೆಸಿಬೆಲ್ಲಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಹೋಗ್ತೀವಿ. ಸೊ ಇನ್ನು ಹಾಗಾದರೆ ಪವರ್ ಗೇನನ್ನು ನಾವು ಡೆಸಿಬೆಲ್ಲಲ್ಲಿ ರೆಪ್ರೆಸೆಂಟ್ ಮಾಡಬೇಕು ಅಂತಂದರೆ ಯಾವ ಥರ ನೋಡ್ತಾ ಹೋಗೋಣ. ಲೆಟ್ ಅಸ್ ಸಿ ಹೌ ಟು ರೆಪ್ರೆಸೆಂಟ್ ದ ಪವರ್ ಗೇನ್ ಇನ್ ಟರ್ಮ್ಸ್ ಆಫ್ ಡೆಸಿಬೆಲ್. ಆಯ್ತಲ್ಲ, ಸೊ ಗೇನ್ ಇನ್ ಡೆಸಿಬೆಲ್ ಅಥವಾ ಪವರ್ ಗೇನ್ ಇನ್ ಡೆಸಿಬೆಲ್. ಆಯ್ತಲ್ಲ, ಸೊ ಗೇನ್ ಪವರ್ ಗೇನ್, ಪವರ್ ಗೇನ್ ಇನ್ ಡೆಸಿಬೆಲ್. ಪವರ್ ಗೇನ್ನ ಡೆಸಿಬೆಲಲ್ಲಿ ಹಾಕಬೇಕು ಅಂತಂದರೆ ತುಂಬ ಸುಲಭ, ಏನಿಲ್ಲ, 10 log of ಪಿ ಔಟ್ ಡಿವೈಡೆಡ್ ಬೈ ಪಿ ಸಬ್ಸ್ಕ್ರಿಪ್ಟ್ ಇನ್, ಈ ಥರ ತಗೊಳ್ತೀವಿ. ಹೌದಲ್ವಾ. ಸೊ ಈಗ ವೋಲ್ಟೇಜ್ ಗೇನನ್ನು ಹೇಗೆ ರೆಪ್ರೆಸೆಂಟ್ ಮಾಡೋದು, ವೋಲ್ಟೇಜ್ ಗೇನ್ಗೆ ಹೇಗೆ ಅಂತಂದರೆ, ಏನಿಲ್ಲ, ಇದರಿಂದನೇ ನಾವು ಅದನ್ನು ಡಿರೈವ್ ಮಾಡ್ಕೋಬೋದು ಈಕ್ವೇಷನ್ನ. ಸೊ ವೋಲ್ಟೇಜ್ ಗೇನ್ ಇನ್ ಡೆಸಿಬೆಲ್ ಹೇಗೆ ಮಾಡೋದು ನೋಡ್ತಾ ಹೋಗೋಣ. ಪವರ್ನ ನಾವು ಏನಂತ ಬರಿತೀವಿ, ನಿಮಗೆ ಗೊತ್ತು ಓಮ್ಸ್ ಲಾ ಅದೆಲ್ಲ ಲಾಸ್ಟ್ ಇಯರ್ ನಾವು ಸ್ಟಡಿ ಮಾಡಬೇಕಾದ್ರೆ, ಪವರ್ ಅಂತ ಅಂದರೆ ಪಿ ಈಸ್ ಈಕ್ವಲ್ ಟು ನಾವೇನಂತ ಬರೆದಿದ್ವಿ, ವಿ ಡಿವೈಡೆಡ್ ಬೈ ಪಿ ಈಸ್ ಈಕ್ವಲ್ ಟು ವಿ ಬೈ ಆರ್ ಅಂತ ಬರೆದಿದ್ವಿ, ವಿ ಸ್ಕ್ವೇರ್ ಬೈ ಆರ್. ಪಿ ಈಸ್ ಈಕ್ವಲ್ ಟು ವಿ ಸ್ಕ್ವೇರ್ ಬೈ ಆರ್ ಅಂತ ಬರೆದಿದ್ವಿ. ಹೌದಲ್ವಾ. ಸೊ ನಾವಿಲ್ಲಿ ಏನಂತ ಬರ್ಕೊಳ್ತೀವಿ ಹಾಗಾದರೆ ಅಂತ ಇಲ್ಲಿ ಈಗ ಈ ಥರ ಬರ್ಕೋಬೋದು, ಏನಂತ ಅಂದರೆ ಈಸ್ ಈಕ್ವಲ್ ಟು 10 log of ನ್ಯೂಮರೇಟ್ರಲ್ಲಿ ಪಿ ನಾಟ್ ಇದೆ, ಹಾಗಾಗಿ ವಿ ನಾಟ್ ಸ್ಕ್ವಯರ್ ಡಿವೈಡೆಡ್ ಬೈ ಆರ್. ಆಯಿತಾ. ನೆಕ್ಸ್ಟು ಇಲ್ಲಿ ವಿ ಇನ್ ಸ್ಕ್ವಯರ್ ಡಿವೈಡೆಡ್ ಬೈ ಆರ್ ಅಂತ ಬಂದ್ಬಿಡ್ತು. ಸೊ ಇಲ್ಲಿ ಏನಾಗುತ್ತೆ ನೋಡಿ, ಸೊ ಈಗ ಆರ್ ಆರ್ ಎರಡು ಕ್ಯಾನ್ಸಲ್ ಔಟ್ ಆಗಿಬಿಡುತ್ತೆ, ಆರ್ ಆರ್ ಎರಡು ಕ್ಯಾನ್ಸಲ್ ಔಟ್ ಆಗುತ್ತೆ. ಆವಾಗ ಇಲ್ಲಿ ಏನಾಗುತ್ತೆ ಅಂದರೆ ವಿ ನಾಟ್ ಸ್ಕ್ವಯರ್ ಡಿವೈಡೆಡ್ ಬೈ ವಿ ಇನ್ ಸ್ಕ್ವಯರ್ ಅಂತ ಆಗುತ್ತೆ. ಸ್ಕ್ವೇರನ್ನ ಹೊರಗಡೆ ಕಾಮನ್ ತೆಗೆದು ಬಿಟ್ಟರೆ ಏನಾಗ್ಬಿಡುತ್ತೆ, ಸ್ಕ್ವೇರ್ನ ಹೊರಗಡೆ ಕಾಮನ್ ತೆಗೆದು ಬಿಟ್ಟರೆ ನಮಗೆ ನೋಡಿ ಇಲ್ಲಿ ಆರ್ ಮತ್ತು ಆರು ಕ್ಯಾನ್ಸಲ್ ಆಗೋಯ್ತು. ಆರ್ ಮತ್ತು ಆರ್ ಕ್ಯಾನ್ಸಲ್ ಆದರೆ ನಮಗೇನಾಗುತ್ತೆ, 10 log of ವಿ ನಾಟ್ ಡಿವೈಡೆಡ್ ಬೈ ವಿ ಇನ್ ಹೋಲ್ ಸ್ಕ್ವೇರ್ ಅಂತ ಆಗ್ಬಿಡುತ್ತೆ. ಹೋಲ್ ಸ್ಕ್ವೇರ್ ಅಂದರೆ ಒಳಗಡೆ ನೋಡಿ ವಿ ನಾಟ್ ಬೈ ವಿ ಇನ್, ವಿ ನಾಟ್ ಬೈ ವಿ ಇನ್ ಅಂದರೆ ಏನಾಯ್ತದು, ಆಬ್ವಿಯಸ್ಲಿ ಅದು ವೋಲ್ಟೇಜ್ಗೆ ಏನಾಗೋಯ್ತು. ಸೊ ಈಗ ನೋಡಿ
ಇದನ್ನೇ ಪವರ್ ಗೇನ್ನ ವೋಲ್ಟೇಜ್ ಗೇನ್ಗೆ ನಾವು ಕನ್ವರ್ಟ್ ಮಾಡಿ ಇದನ್ನ ಈ ಗೇನನ್ನು ವೋಲ್ಟೇಜ್ ಗೇನ್ಗಾದರೆ ಈಕ್ವೇಷನ್ ಏನು ಬರುತ್ತೆ ಅಂತ ಅಂದರೆ, ಇಲ್ಲಿ ನೋಡಿ ಈ ಥರ ಇದೆ ಅಂತ ಇಟ್ಕೊಳ್ಳಿ, ಸೇ ಈ ಥರ ಇದೆ ಲಾಗ್ ಲಾಗ್ ಎ ಟು ದ ಪವರ್ ಆಫ್ ಎಕ್ಸ್ ಇದ್ರೆ ನಾವೇನಂತ ಬರ್ಕೊಳ್ತೀವಿ, ಎಕ್ಸ್ ಲಾಗ್ ಎ ಅಂತ ಬರ್ಕೊಳ್ತೀವಿ. ಇದೇ ರೂಲನ್ನು ಅಲ್ಲಿಗೆ ಅಪ್ಲೈ ಮಾಡಿದ್ರೆ ಏನಾಗುತ್ತೆ, ಇದು ಟ್ವೆಂಟಿ ಅಂತ ಆಗುತ್ತೆ, ಟ್ವೆಂಟಿ ಲಾಗ್ ವಿ ನಾಟ್ ಬೈ ವಿ ಇನ್. ಸೊ ಅಲ್ಲಿಗೆ ನಮಗೆ ಬರೋ ಅಂಥದ್ದು ಏನಾಯ್ತು ಅಲ್ಲಿಗೆ, ಇಲ್ಲಿ ಈಕ್ವೇಷನ್ ನೋಡಿ ಕೆಳಗಡೆ ಬರ್ಕೊಳ್ತೀನಿ, ಅದು ಏನಾಗುತ್ತೆ ಅಂತ ಅಂದರೆ, ಸೊ ಈ ಥರ ಆಗುತ್ತೆ, ಅದು ಟ್ವೆಂಟಿ ಲಾಗ್ ಟ್ವೆಂಟಿ ಲಾಗ್ ವಿ ನಾಟ್ ಡಿವೈಡೆಡ್ ಬೈ ವಿ ಇನ್. ವಿ ನಾಟ್ ಡಿವೈಡೆಡ್ ಬೈ ವಿ ಇನ್ ಅಂದರೆ ಏನಾಯಿತು, ವಿ ನಾಟ್ ಡಿವೈಡೆಡ್ ಬೈ ವಿ ಇನ್ ಅಂತ ಅಂದರೆ ವೋಲ್ಟೇಜ್ಗೆ ಏನಾಯ್ತು, ಅಲ್ಲಿಗೆ ಏನಾಗುತ್ತೆ, ಇದು ಟ್ವೆಂಟಿ ಲಾಗ್ ಟ್ವೆಂಟಿ ಲಾಗ್ ಇಂಟು ಎ ವಿ. ಸೊ ಅಂದರೆ ಏನಿದು, ದಿಸ್ ಈಸ್ ದ ಎಕ್ಸ್ಪ್ರೆಷನ್ ಫಾರ್ ವೋಲ್ಟೇಜ್ ಗೇನ್ ಇನ್ ಟರ್ಮ್ಸ್ ಆಫ್ ಡೆಸಿಬೆಲ್. ಇದು ಆ್ಯಕ್ಚುಲಿ ಯಾವುದಕ್ಕಿದು, ಪವರ್ ಗೇನ್ ಇನ್ ಡೆಸಿಬೆಲ್ಗೆ ಈ ಈಕ್ವೇಷನ್ ಆದರೆ, ವೋಲ್ಟೇಜ್ ಗೇನ್ ಇನ್ ಡೆಸಿಬೆಲ್ಗೆ ಯಾವ ಈಕ್ವೇಷನ್ ಬರುತ್ತೆ ಅಂತ ಅಂದರೆ, ನೀವು ಜಸ್ಟ್ ಈಕ್ವೇಷನ್ ನೆನ್ಪಿಟ್ಕೊಂಡ್ರೆ ಸಾಕು, ಈ ಥರ ಎಲ್ಲ ಸಿಂಪ್ಲಿಫೈ ಮಾಡೋ ಅವಶ್ಯಕತೆ ಇಲ್ಲ ಸೆಕೆಂಡ್ ಪಿ ಯು ಸಿ ಸಿಲೆಬಸ್ ಪ್ರಕಾರ. ಸೊ ಹಾಗಾಗಿ ನಾನು ಡೈರೆಕ್ಟಾಗಿ ಈಕ್ವೇಷನ್ ಬರಿತೀನಿ. ಸೊ ವೋಲ್ಟೇಜ್ ಗೇನ್ ಇನ್ ಡೆಸಿಬೆಲ್, ವೋಲ್ಟೇಜ್ ಗೇನ್ ಇನ್ ಡೆಸಿಬೆಲ್ ಈಸ್ ಈಕ್ವಲ್ ಟು ಟ್ವೆಂಟಿ ಲಾಗ್ ಆಫ್ ವಿ ನಾಟ್ ಬೈ ವಿ ಐ ಅಂತ ಬರೆದ್ರೂ ಆಗುತ್ತೆ, ಅಥವಾ ಟ್ವೆಂಟಿ ಲಾಗ್ ಎ ವಿ ಅಂತ ಬರೆದ್ರೂ ಕೂಡ ಆಗುತ್ತೆ. ದಿಸ್ ಈಸ್ ದ ಎಕ್ಸ್ಪ್ರೆಷನ್ ಫಾರ್ ವೋಲ್ಟೇಜ್ ಗೇನ್ ಇನ್ ಟರ್ಮ್ಸ್ ಆಫ್ ಡೆಸಿಬೆಲ್. ನೌ ದ ಕ್ವಶನ್ ಅರೈಸಸ್, ವೈ ದರ್ ಈಸ್ ಅ ನೀಡ್ ಟು ರೆಪ್ರೆಸೆಂಟ್ ದ ಗೇನ್ ಇನ್ ಟರ್ಮ್ಸ್ ಆಫ್ ಬೆಲ್ ಆರ್ ಡೆಸಿಬೆಲ್. ಬೆಲ್ ಅಥವಾ ಡೆಸಿಬೆಲ್ಲಲ್ಲಿ ರೆಪ್ರೆಸೆಂಟ್ ಮಾಡಲಿಕ್ಕೆ ಏನು ಅವಶ್ಯಕತೆ ಇದೆ, ಬೆಲ್ ಅಥವಾ ಡೆಸಿಬೆಲ್ಲಲ್ಲಿ, ಬೆಲ್ ಡೆಸಿಬೆಲ್ಲಲ್ಲಿ ಯಾಕೆ ರೆಪ್ರೆಸೆಂಟ್ ಮಾಡಬೇಕು ಅಂತ ನಾನು ಹೇಳಿದೆ, ಯಾಕೆ ಅಂತಂದರೆ ಬೆಲ್ ಅನ್ನೋದು ಲಾರ್ಜ್ ಯೂನಿಟ್. ವೈ ದೆರ್ ಈಸ್, ವಾಟ್ ಈಸ್ ದ ಯೂಸ್ ಟು ರೆಪ್ರೆಸೆಂಟ್ ದ ಗೇನ್ ಇನ್ ಟರ್ಮ್ಸ್ ಆಫ್ ಬೆಲ್? ಬರೀ ಯೂನಿಟ್ ಇದ್ದರೆ ಸಾಕಾ, ಯೂನಿಟ್ಗೋಸ್ಕರ ನಾವು ಬೆಲ್ಲನ್ನು ಯೂನಿಟ್ ಕೊಡಬೇಕಾ? ಯಾಕೆ ನೋಡಿ, ಇದನ್ನ ಗೇನ್ ಇದ್ದಿದ್ದನ್ನು ನಂಬರಿಂದ ಬೆಲ್ಲಿಗೆ ಕನ್ವರ್ಟ್ ಮಾಡಲಿಕ್ಕೆ ಏನು ಮಾಡಿದ್ವಿ, ಲಾಗ್ ಅಪ್ಲೈ ಮಾಡಿದ್ವಿ. ಸೊ ಲಾಗ್ ಯಾಕೆ ಅಪ್ಲೈ ಮಾಡಬೇಕಾಯಿತು, ಅದ್ರ ಪ್ರಾಕ್ಟಿಕಲ್ ಸಿಗ್ನಿಫಿಕೆನ್ಸ್ ಏನು, ಯಾಕೆ ಲಾಗ್ ಅಪ್ಲೈ ಮಾಡಬೇಕಾಯಿತು ಅಂತ ಅಂದರೆ, ನೋಡಿ ನಾವೊಂದು ಸೌಂಡನ್ನು ಕೇಳ್ತಾ ಇದ್ದೀವಿ ಅಂತ ಇಟ್ಕೊಳ್ಳೋಣ. ಇಫ್ ಸೌಂಡ್ ಈಸ್ ಇಂಟೆನ್ಸಿಟಿ ಆಫ್ ಸೌಂಡ್ ಈಸ್ ಇನ್ಕ್ರೀಸ್ಡ್ 100 times, ಇಂಟೆನ್ಸಿಟಿ ಆಫ್ ಸೌಂಡನ್ನು, ಅದು ಏನಿರುತ್ತೆ ಒರಿಜಿನ್, ನಾವು ಕೇಳ್ತಾ ಇದೆ ಮನುಷ್ಯನ ಕಿವಿ, ಅಸ್ಯೂಮ್ ದಟ್ ಹ್ಯೂಮನ್ ಇಯರ್ ಈಸ್ ಲಿಸ್ನಿಂಗ್ ಅ ಸೌಂಡ್, ಹ್ಯೂಮನ್ ಇಯರ್ ಒಂದು ಸೌಂಡನ್ನು ಕೇಳ್ತಾ ಇದೆ. ಅಸ್ಯೂಮ್ ದಟ್ ಇಫ್ ದ ಇಂಟೆನ್ಸಿಟಿ ಆಫ್ ಸೌಂಡ್ ಈಸ್ ಇನ್ಕ್ರೀಸ್ಡ್ 100 times, 100 times ಇನ್ಕ್ರೀಸ್ ಮಾಡಿದ್ರು ಅಂತ ಅಂದರೆ, ಹ್ಯೂಮನ್ ಇಯರ್ಗೆ ಕೇಳೋ ಅಂಥದ್ದು ಹೇಗೆ ಅಂತಂದರೆ, ಸೌಂಡು ದುಪ್ಪಟ್ಟು ಜಾಸ್ತಿ ಆದಾಗ, ಮೀನ್ಸ್ ಹ್ಯೂಮನ್ ಇಯರ್ ಅಬ್ಸರ್ವ್ಸ್ ದಟ್ ಸೌಂಡ್ ಈಸ್ ಡಬಲ್ಡ್, ಸೌಂಡ್ ಜಾಸ್ತಿ ಡಬಲ್ ಆದಾಗ, ಸೌಂಡ್ ಇಂಟೆನ್ಸಿಟಿ ಡಬಲ್ ಆದಾಗ ಕೇಳುತ್ತೆ. ದಟ್ ಮೀನ್ಸ್ ಹ್ಯೂಮನ್ ಇಯರ್, ಆ್ಯಕ್ಚುಯಲ್ ಹ್ಯೂಮನ್ ಇಯರ್ ಅಬ್ಸರ್ವ್ಸ್, ಏನು ಡಬ್ಲಿಂಗ್ ಎಫೆಕ್ಟ್ ಆಗ್ತಾ ಇದೆ ಅಂತ ಅಂದರೆ, ಅಲ್ಲಿ ಹ್ಯೂಮನ್ ಇಯರ್ಗೆ ಡಬಲ್ ಆಗ್ತಾ ಇದೆ ಅಂದರೆ ಆ್ಯಕ್ಚುಯಲ್ ಇಂಟೆನ್ಸಿಟಿ ಎಷ್ಟಾಗಿದೆ, 100 times ಇನ್ಕ್ರೀಸ್ ಆಗಿದೆ. ದಟ್ ಮೀನ್ಸ್ ಅರ್ಥ ಏನಲ್ಲಿಗೆ ಅಂತಂದರೆ, ಹ್ಯೂಮನ್ ಇಯರ್ ಅಬ್ಸರ್ವ್ಸ್ ದ ಲಾಗಾರಿದಮಿಕ್ ವ್ಯಾಲ್ಯೂ ಆಫ್ ಇಂಟೆನ್ಸಿಟಿ ಆಫ್ ಸೌಂಡ್. ಹ್ಯೂಮನ್ ಇಯರ್ ನೆವರ್ ಅಬ್ಸರ್ವ್ಸ್ ಇಂಟೆನ್ಸಿಟಿ ಡೈರೆಕ್ಟ್ಲಿ, ಬಟ್ ಇಟ್ ಅಬ್ಸರ್ವ್ಸ್ ದ ಲಾಗಾರಿದಮಿಕ್ ವ್ಯಾಲ್ಯೂ ಆಫ್ ಇಂಟೆನ್ಸಿಟಿ ಆಫ್ ಸೌಂಡ್. ಇಂಟೆನ್ಸಿಟಿ ಆಫ್ ಸೌಂಡಿಂದ ಲಾಗಾರಿದಮಿಕ್ ವ್ಯಾಲ್ಯೂ ನಮ್ಮ ಕಿವಿ ಕೇಳುವಂಥದ್ದು ವಿನಃ ಡೈರೆಕ್ಟ್ ಇಂಟೆನ್ಸಿಟಿ ಕೇಳಲ್ಲ, ಲೀನಿಯರ ಕೇಳಲ್ಲ, ಅದು ಲಾಗಾರಿದಮಿಕ್ ಆಗಿ ಕೇಳುತ್ತೆ. ಹಾಗಾಗಿ ಇಲ್ಲೇನು ಮಾಡಿದ್ರು, ಲಾಗಾರಿದಮಿಕ್ ಕೇಳೋದ್ರಿಂದ ಇಲ್ಲಿ ಲಾಗನ್ನು ಅಪ್ಲೈ ಮಾಡಿದ್ರು, ಲಾಗ್ ಅಪ್ಲೈ ಮಾಡಿದಾಗ ಆಬ್ವಿಯಸ್ಲಿ ಅದು ಬೆಲ್ ಆಗಿ ಕನ್ವರ್ಟ್ ಆಯಿತು, ಗೊತ್ತಾಯ್ತಲ್ಲ. ಸೊ ಫಾರ್ ಎಕ್ಸಾಂಪಲ್ ತೊಗೊಳ್ಳೋದಾದರೆ, ಸೊ ಈಗ ನಾನೊಂದು ಲೌಡ್ ಸ್ಪೀಕರಲ್ಲಿ ಸೌಂಡ್ ಕೇಳ್ತಾ ಇದ್ದೀನಿ. ಸೊ ಅಲ್ಲಿ ಏನು ಮಾಡಿದ್ರು ಅಂತಂದರೆ, ಆ ಸೌಂಡ್ ಅದರ ಗೇನ್ ಏನು, ಅದರ ಇಂಟೆನ್ಸಿಟಿ ಏನಿದೆ, 100 times ಇನ್ಕ್ರೀಸ್ ಮಾಡಿದ್ರು, 100 times ಇನ್ಕ್ರೀಸ್ ಮಾಡಿದ್ರು, ಆಯಿತಾ. 100 times ಇನ್ಕ್ರೀಸ್ ಮಾಡಿದಾಗ ನನಗೆ ಹೇಗೆ ಕೇಳುತ್ತದು, ಡಬಲ್ ಆದಾಗ ಕೇಳುತ್ತೆ. ಯಾಕೆ ಅಂತಂದರೆ, ನೀವು ಲಾಗ್ ಆಫ್ 100 ಅಂತ ತಗೊಳ್ಳಿ. ಸೊ ಲಾಗ್ ಆಫ್ 100 ತೊಗೊಂಡ್ರೆ ನಂಗೆ ಸಿಗೋದೆಷ್ಟು, 2. ಹಾಗಾಗಿ ಇಫ್ ಒರಿಜಿನಲ್ ಇಂಟೆನ್ಸಿಟಿ ಆಫ್ ಸೌಂಡ್ ಈಸ್ ಇನ್ಕ್ರೀಸ್ಡ್ 100 times ದ್ಯಾನ್ ಇಟ್ಸ್ ಒರಿಜಿನಲ್ ವ್ಯಾಲ್ಯೂ, ಈವನ್ ಆಫ್ಟರ್ ದಟ್ ಹ್ಯೂಮನ್ ಇಯರ್ ಅಬ್ಸರ್ವ್ಸ್
ಸೌಂಡ್ ಈಸ್ ಜಸ್ಟ್ ಡಬಲ್ಡ್. ಸೌಂಡ್ ನಮಗೆ ಡಬಲ್ ಆದ ಹಾಗೆ ಕೇಳ್ತದೆ ಅಷ್ಟೇ. ಯಾಕೆ ಅಂತಂದರೆ ಹ್ಯೂಮನ್ ಇಯರ್ ಅಬ್ಸರ್ವ್ಸ್ ದ ಲಾಗಾರಿದಮಿಕ್ ವ್ಯಾಲ್ಯೂ ಆಫ್ ದಿ ಒರಿಜಿನಲ್ ಇಂಟೆನ್ಸಿಟಿ ಆಫ್ ಸೌಂಡ್. ಒರಿಜಿನಲ್ ಇಂಟೆನ್ಸಿಟಿಯ ಲಾಗಾರಿದಮಿಕ್ ವ್ಯಾಲ್ಯೂ ನಮಗೆ ಕೇಳುತ್ತೆ ವಿನಃ ಒರಿಜಿನಲ್ ಇಂಟೆನ್ಸಿಟಿ ಕೇಳೋದಿಲ್ಲ. ಹಾಗಾಗಿ ಸೊ ಇಲ್ಲಿ ನೋಡಿ, ನಮಗೆ ಲಾಗಾರಿದಮಿಕ್ ವ್ಯಾಲ್ಯೂ ಆಫ್ ಇಂಟೆನ್ಸಿಟಿ ಬೇಕು ಅಂದರೆ ಆ ಇಂಟೆನ್ಸಿಟಿಗೆ ಲಾಗಾರಿದಮಿಕ್ ವ್ಯಾಲ್ಯೂ ಅಪ್ಲೈ ಮಾಡಿದ್ರೆ ನಮಗೇನು ಸಿಗುತ್ತೆ, ಇಟ್ ಕನ್ವರ್ಟ್ ಟು ಬೆಲ್, ಬೆಲ್ ಆಗಿ ಕನ್ವರ್ಟ್ ಆಗ್ತದೆ ಯೂನಿಟ್. ಹಾಗಾಗಿ ಇಲ್ಲಿ ಏನು ಮಾಡ್ತಾರೆ, ಆ ಬೆಲ್ ಅನ್ನೋ ಯೂನಿಟನ್ನು ಇಲ್ಲಿ ಬಂತದ್ದು. ಸೊ ಇದು ಆದಮೇಲೆ ನಾವು ಲೆಟ್ ಅಸ್ ಸ್ಟಾರ್ಟ್ ಅವರ್ ಡಿಸ್ಕಷನ್ ಫ್ರಮ್ ಸಿಂಗಲ್ ಸ್ಟೇಜ್ ಆ್ಯಂಪ್ಲಿಫೈಯರ್ಸ್. ಸಿಂಗಲ್ ಸ್ಟೇಜ್ ಆ್ಯಂಪ್ಲಿಫೈಯರಿಂದ ನಾವು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಇದಕ್ಕೆ ಸಿಂಗಲ್ ಸ್ಟೇಜ್ ಆ್ಯಂಪ್ಲಿಫೈಯರ್ಗೆ ಏನಿದು, ವೈ ಡು ವಿ ಕಾಲ್ ಇಟ್ ಆಸ್ ಅ ಸಿಂಗಲ್ ಸ್ಟೇಜ್ ಆ್ಯಂಪ್ಲಿಫೈಯರ್, ವಾಟ್ ಈಸ್ ಮೆಂಟ್ ಬೈ ದ ಸ್ಟೇಜ್ ಆಫ್ ಆ್ಯನ್ ಆ್ಯಂಪ್ಲಿಫೈಯರ್. ಸ್ಟೇಜ್ ಆಫ್ ಆ್ಯನ್ ಆ್ಯಂಪ್ಲಿಫೈಯರ್ ಅಂತಂದ್ರೆ ಏನು ಅಂತಂದರೆ, ಇನ್ ಆ್ಯನ್ ಆ್ಯಂಪ್ಲಿಫೈಯರ್ ಸರ್ಕ್ಯೂಟ್ ಇಟ್ ಮೇ ಕನ್ಸಿಸ್ಟ್ ಆಫ್ ಒನ್ ಆರ್ ಮೋರ್ ದ್ಯಾನ್ ಒನ್ ಟ್ರಾನ್ಸಿಸ್ಟರ್ಸ್. Those transistors are employed in the circuit for the amplification process. That active transistors which are performing amplification, they determines the stage of the amplifier. If only one transistor is performing amplification in the circuit, then that amplifier is known as single stage amplifier. If amplifier circuit consists of two transistors for amplification, then it is known as double stage or two stage amplifiers. If the amplifier circuit consists of three transistors performing amplification, then that circuit is known as three stage amplifiers. If a circuit consists of multiple number of transistors which are performing amplification in that circuit, then that circuit is known as multi-stage amplifier antadna karitare. Hagagi stage of an amplifier is determined by the number of transistors actively amplifying in that circuit. Aa circuit alli ond amplifier circuit alli eshtu transistor galu amplification na maartta ide annodr mele amplifier ina stage ಡಿಟರ್ಮಿನ್ ಆಗ್ತದೆ. ಸೊ ಈಗ ನಾವು ಸ್ಟಡಿ ಮಾಡುವಂಥದ್ದು ಸಿಂಗಲ್ ಸ್ಟೇಜ್ ಆ್ಯಂಪ್ಲಿಫೈಯರ್ಸ್. ಸಿಂಗಲ್ ಸ್ಟೇಜ್ ಆ್ಯಂಪ್ಲಿಫೈಯರ್ ಮೀನ್ಸ್ ಇಟ್ ಕನ್ಸಿಸ್ಟ್ ಆಫ್ ಓನ್ಲಿ ಒನ್ ಟ್ರಾನ್ಸಿಸ್ಟರ್ ಫಾರ್ ಆ್ಯಂಪ್ಲಿಫಿಕೇಶನ್. ಅಲ್ಲಿ ಏನಾಗಿರುತ್ತೆ, ಒಂದೇ ಒಂದು ಟ್ರಾನ್ಸಿಸ್ಟರ್ ಆ್ಯಂಪ್ಲಿಫಿಕೇಶನ್ನ ಮಾಡ್ತಾ ಇರುತ್ತೆ. ಹಾಗಾಗಿ ಆ ಆ್ಯಂಪ್ಲಿಫೈಯರ್ಗೆ ಸಿಂಗಲ್ ಸ್ಟೇಜ್ ಆ್ಯಂಪ್ಲಿಫೈಯರ್ ಅಂತ ನಾವು ಕರಿತೀವಿ, ಆಯ್ತಲ್ಲ. ಸೊ ಈಗ ಈ ಸಿಂಗಲ್ ಸ್ಟೇಜ್ ಆ್ಯಂಪ್ಲಿಫೈಯರ್ಸ್ ಏನಿದೆ, ಸೊ ಯೂಶ್ವಲಿ ಈಗ ಅದರಲ್ಲಿ ನಾವು ಸ್ಟಾರ್ಟ್ ಮಾಡುವಂಥದ್ದು ಸ್ಮಾಲ್ ಸಿಗ್ನಲ್ ಆ್ಯಂಪ್ಲಿಫೈಯರ್ಗಳಿಂದ ನಮ್ಮ ಸ್ಟಡಿಯನ್ನು ಸ್ಟಾರ್ಟ್ ಮಾಡ್ತೀವಿ. ಸ್ಮಾಲ್ ಸಿಗ್ನಲ್ ಆ್ಯಂಪ್ಲಿಫೈಯರ್ ಮೀನ್ಸ್ ಆಬ್ವಿಯಸ್ಲಿ ದೇ ಆರ್ ವೋಲ್ಟೇಜ್ ಆ್ಯಂಪ್ಲಿಫೈಯರ್ಸ್. ಸೊ ಇಲ್ಲಿ ನಾವು ಬೇಸಿಕ್ ಆಗಿ ಸ್ಟಡಿ ಮಾಡುವಂಥದ್ದು ವಿ ಸ್ಟಡಿ ಓನ್ಲಿ ತ್ರೀ ಆ್ಯಂಪ್ಲಿಫೈಯರ್ಸ್. ಒನ್ ಈಸ್ ಸಿ ಬಿ ಆ್ಯಂಪ್ಲಿಫೈಯರ್, ದಟ್ ಈಸ್ ಕಾಮನ್ ಬೇಸ್ ಆ್ಯಂಪ್ಲಿಫೈಯರ್. ನೆಕ್ಸ್ಟ್ ಒನ್ ಈಸ್ ಕಾಮನ್ ಎಮಿಟರ್ ಆ್ಯಂಪ್ಲಿಫೈಯರ್, ದಟ್ ಈಸ್ ಸಿ ಇ ಆ್ಯಂಪ್ಲಿಫೈಯರ್. ದ ಲಾಸ್ಟ್ ಒನ್ ಈಸ್ ಸಿ ಸಿ ಆ್ಯಂಪ್ಲಿಫೈಯರ್, ದಟ್ ಈಸ್ ಕಾಮನ್ ಕಲೆಕ್ಟರ್ ಆ್ಯಂಪ್ಲಿಫೈಯರ್. ಸೊ ಲೆಟಸ್ ಸ್ಟಾರ್ಟ್ ವಿತ್ ದ ಕಾಮನ್ ಬೇಸ್ ಆ್ಯಂಪ್ಲಿಫೈಯರ್. ಕಾಮನ್ ಬೇಸ್ ಆ್ಯಂಪ್ಲಿಫೈಯರ್ ಇಂದ ಸ್ಟಾರ್ಟ್ ಮಾಡ್ತಾ ಹೋಗೋಣ. ದ ನೇಮ್ ಇಟ್ ಸೆಲ್ಫ್ ಇಂಡಿಕೇಟ್ಸ್ ದಟ್ ಟ್ರಾನ್ಸಿಸ್ಟರ್ ಈಸ್ ವರ್ಕಿಂಗ್ ಇನ್ ಕಾಮನ್ ಬೇಸ್ ಕಾನ್ಫಿಗರೇಷನ್. ಸಿ ಬಿ ಆ್ಯಂಪ್ಲಿಫೈಯರ್ ಇಂದ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದೆ. ಸಿ ಬಿ ಆ್ಯಂಪ್ಲಿಫೈಯರ್ ನೇಮ್ ಹೆಸರು ಹೇಳ್ತಾ ಇದೆ, ಸಿ ಬಿ ಕಾಮನ್ ಬೇಸ್. ಕಾಮನ್ ಬೇಸ್ ಅಂದರೆ ಈ ಆ್ಯಂಪ್ಲಿಫೈಯರ್ ಅಲ್ಲಿ ಟ್ರಾನ್ಸಿಸ್ಟರ್ ಕಾಮನ್ ಬೇಸ್ ಕಾನ್ಫಿಗರೇಷನ್ ಅಲ್ಲಿ ಇರುತ್ತೆ. ವಾಟ್ ಈಸ್ ಮೆಂಟ್ ಬೈ ಕಾಮನ್ ಬೇಸ್ ಕಾನ್ಫಿಗರೇಷನ್? ಇನ್ ಕೇಸ್ ಆಫ್ ಕಾಮನ್ ಬೇಸ್ ಕಾನ್ಫಿಗರೇಷನ್, ಟ್ರಾನ್ಸಿಸ್ಟರ್ ಬೇಸ್ ಆಫ್ ದ ಟ್ರಾನ್ಸಿಸ್ಟರ್ ಇಸ್ ಶೇರ್ಡ್ ಬಿಟ್ವೀನ್ ಇನ್ಪುಟ್ ಅಂಡ್ ಔಟ್ಪುಟ್ ಕಾಮನ್ಲಿ. ಬೇಸ್ ಆಫ್ ದ ಆ್ಯಂಪ್ಲಿಫೈಯರ್ ಏನಾಗಿದೆ, ಇನ್ಪುಟ್ ಮತ್ತು ಔಟ್ಪುಟ್ ಮಧ್ಯದಲ್ಲಿ ಕಾಮನ್ ಆಗಿ ಶೇರ್ ಆಗಿರುತ್ತೆ. ಮೋರ್ ಓವರ್ ಬೇಸ್ ರೀಜನ್ ಈಸ್ ಗ್ರೌಂಡೆಡ್, ಬೇಸ್ ರೀಜನ್ ಗ್ರೌಂಡ್ ಕೂಡ ಆಗಿರುತ್ತೆ. ಅಲಾಂಗ್ ವಿತ್ ದಟ್ ಇನ್ಪುಟ್ ಈಸ್ ಫೆಡ್ ಟು ಎಮಿಟರ್ ರೀಜನ್ ಅಂಡ್ ಔಟ್ಪುಟ್ ಈಸ್ ಟೇಕನ್ ಫ್ರಮ್ ಕಲೆಕ್ಟರ್ ರೀಜನ್. ಲೆಟ್ ಅಸ್ ಸಿ ಹೌ ದ ಸರ್ಕ್ಯೂಟ್ ಈಸ್ ಬೀಯಿಂಗ್ ಕನ್ಸ್ಟ್ರಕ್ಟೆಡ್. ಹಿಯರ್ ಐ ಹ್ಯಾವ್ ಅ ಎನ್ ಪಿ ಎನ್ ಟ್ರಾನ್ಸಿಸ್ಟರ್. ಒನ್ಸ್ ಅಗೈನ್ ಐ ಸ್ಟಾರ್ಟ್ ವಿ ಟೇಕ್ ದ ಎನ್ ಪಿ ಎನ್ ಟ್ರಾನ್ಸಿಸ್ಟರ್ ಓನ್ಲಿ ಫಾರ್ ದ ಕನ್ಸ್ಟ್ರಕ್ಷನ್, ಆಯ್ತಲ್ಲ. ಸೊ ಪಿ ಎನ್ ಪಿಲ್ ಬರಲ್ವಾ? ಖಂಡಿತ ಬರ್ತದೆ. ಆದರೆ ಕೇಸ್ ಸ್ಟಡಿಗೆ ಎನ್ ಪಿ ಎನ್ ಈಸಿ ಆಗಿರೋದ್ರಿಂದ ನಾವು ಅದನ್ನು ತಗೊಳ್ತೀವಿ. ಸೊ ಹಿಯರ್ ವಿ ಹ್ಯಾವ್ ಅ ಎನ್ ಪಿ ಎನ್ ಟ್ರಾನ್ಸಿಸ್ಟರ್ ಹೂಸ್ ಬೇಸ್ ಈಸ್ ಗ್ರೌಂಡೆಡ್. ಬೇಸನ್ನು ನಾನು ಗ್ರೌಂಡ್ ಮಾಡಿ ಕೈ ಬಿಡ್ತೀನಿ, ಬೇಸ್ನ ಗ್ರೌಂಡ್ ಮಾಡ್ತೀನಿ.
ಇನ್ನು ಇನ್ಪುಟ್ ಈಸ್ ಗಿವನ್ ಟು ಎಮಿಟರ್ ರೀಜನ್, ಎಮಿಟರ್ಗೆ ಇನ್ಪುಟ್ ಕೊಡ್ತೀವಿ ಆಯ್ತಲ್ಲ. ಸೊ ಇನ್ಪುಟಿಗೆ ಕೊಡೋದಕ್ಕಿಂತ ಮುಂಚೆ ಇಲ್ಲಿ ಬಯಾಸಿಂಗ್ ಕೂಡ ಮಾಡಬೇಕಾಗತ್ತೆ, ಹೇಗೆ ನೋಡ್ತಾ ಹೋಗೋಣ. ಸೊ ಲೆಟ್ ಮಿ ಕನೆಕ್ಟ್ ಅ ಕೆಪಾಸಿಟರ್ ಫಸ್ಟ್, ಇಲ್ಲೊಂದು ಕೆಪಾಸಿಟರ್ನ ಕನೆಕ್ಟ್ ಮಾಡ್ಕೋತೀನಿ. ಸೊ ಐ ಕಾಲ್ ದಿಸ್ ಕೆಪಾಸಿಟರ್ ಆ್ಯಸ್ ಸಿ ಒನ್. ಸೊ ಯಾಕೆ ಕೆಪಾಸಿಟರ್ನ ಕನೆಕ್ಟ್ ಮಾಡ್ಕೋತೀವಿ ಅಂತ ಮತ್ತೆ ನಾನು ಹೇಳ್ತೀನಿ. ಇಲ್ಲಿ ಹಿಯರ್ ಲೆಟ್ ಅಸ್ ಕನೆಕ್ಟ್ ಅ ರೆಸಿಸ್ಟರ್, ವಯಾ ರೆಸಿಸ್ಟರ್ ಲೆಟ್ ಅಸ್ ಕನೆಕ್ಟ್ ಇಟ್ ಟು ದ ಬ್ಯಾಟರಿ. ಸಿನ್ಸ್ ದ ಬ್ಯಾಟರಿ ಈಸ್ ಕನೆಕ್ಟೆಡ್ ಟು ಎಮಿಟರ್ ರೀಜನ್, ವಿ ಕಾಲ್ ಇಟ್ ಆಸ್ ವಿ ಇ ಇ ಅಂತ ಕರಿತೀವಿ. ಮತ್ತು ಇದಕ್ಕೆ ನೆಗೆಟಿವ್ ಟರ್ಮಿನಲ್ ಆಫ್ ದಿ ಬ್ಯಾಟ್ರಿ ಅಪ್ಲೈ ಮಾಡ್ತೀನಿ, ಹಾಗಾಗಿ ಮೈನಸ್ ವಿ ಇ ಇ ಅಂತ ಕರ್ಕೊಳ್ತೀವಿ, ಮೈನಸ್ ವಿ ಇ ಇ ಆಯ್ತಲ್ಲ. ಸೊ ಇಲ್ಲಿ ಸಿಗ್ನಲ್, ಲೆಟ್ ಮೀ ಅಪ್ಲೈ ದ ವೋಲ್ಟೇಜ್ ಸಿಗ್ನಲ್, ಇಲ್ಲಿ ವೋಲ್ಟೇಜ್ ಸಿಗ್ನಲ್ನ ಅಪ್ಲೈ ಮಾಡ್ಕೋತೀವಿ. ಜೊತೆಗೆ ಇಲ್ಲಿ ಕಲೆಕ್ಟರಿಗೆ ಔಟ್ಪುಟ್ನ ಕನೆಕ್ಟ್ ಮಾಡುವಂಥದ್ದು. ಈ ಇಲ್ಲೊಂದು ಕೆಪಾಸಿಟರ್ ಇದೆ, ಈ ಕೆಪಾಸಿಟರ್ಗೆ C2 ಅಂತ ನಾನು ಕರ್ಕೊಳ್ತೀನಿ. ಅದಾದಮೇಲೆ ನನಗೆ ಔಟ್ಪುಟಲ್ಲಿ ಬರೋಂಥದ್ದು ಲೋಡ್ ಆಯಿತಾ, ಅಥವಾ ಔಟ್ಪುಟ್. ಇದನ್ನು ಹೀಗೆ ಬಿಟ್ಕೊಳ್ಳೋಣ. ಲೆಟ್ ಅಸ್ ಮೆಷರ್ ದ ಔಟ್ಪುಟ್ ಹಿಯರ್. ಇಲ್ಲಿ CRO ನಾವು ಕನೆಕ್ಟ್ ಮಾಡ್ಕೋಬಹುದು, ಅಥವಾ ಏನು ಲೋಡ್ ಇರುತ್ತೋ ಅದಕ್ಕೆ ಕನೆಕ್ಟ್ ಮಾಡ್ಕೋಬಹುದು. ಇದನ್ನು V0 ಅಂತ ಕರ್ಕೊಳ್ತೀವಿ, ಔಟ್ಪುಟ್ ಆಯ್ತಲ್ಲ. ಜೊತೆಗೆ ಇಲ್ಲೊಂದು ಬಯಾಸಿಂಗ್ ವೋಲ್ಟೇಜ್ ಬೇಕಾಗತ್ತೆ. ಸೊ ಇದರ ಹೆಸರು, ಇಲ್ಲೊಂದು ಬ್ಯಾಟ್ರಿ ನೋಡಿ, ದಿಸ್ ಬ್ಯಾಟ್ರಿ ಇಸ್ ಕನೆಕ್ಟೆಡ್ ಟು ದ ಕಲೆಕ್ಟರ್ ರೀಜನ್, ದೇರ್ ಫಾರ್ ಐ ಕಾಲ್ ಇಟ್ ಆಸ್ VCC. ಇಲ್ಲಿಗೆ ಪಾಸಿಟಿವ್ ಟರ್ಮಿನಲ್ ಆಫ್ ದಿ VCC ಕನೆಕ್ಟ್ ಮಾಡಿರ್ತೀವಿ, ಹಾಗಾಗಿ ಪ್ಲಸ್ VCC ಅಂತ ಕರ್ಕೊಂಡೆ. ಇನ್ನು ಇಲ್ಲೊಂದು ರೆಸಿಸ್ಟರ್ ಇದೆ, ಈ ರೆಸಿಸ್ಟರ್ಗೆ RE ಅಂತ ಕರಿತೀನಿ, ಈ ರೆಸಿಸ್ಟರ್ಗೆ RC ಅಂತ ಕರಿತೀನಿ ಆಯ್ತಲ್ಲ. ಸೊ ಈ ಥರ ಇಲ್ಲಿರುತ್ತೆ, ನೋಡ್ತಾ ಹೋಗೋಣ. ಇಲ್ಲಿ ಇನ್ಪುಟ್ ಕರೆಂಟ್, ಇನ್ಪುಟ್ ವೋಲ್ಟೇಜು VI ಅಥವಾ VIN ಅಂತ ಬರ್ಕೋಬಹುದು, ಈ ಥರ ಸರ್ಕ್ಯೂಟ್ ಇದೆ. ಸೊ ಇಲ್ಲಿ ಏನಾಗುತ್ತೆ ಅಂತ ಅಂದರೆ, ಈಗ ಕನ್ಸ್ಟ್ರಕ್ಷನ್ ಹೇಳ್ಬಿಡ್ತೀನಿ ಆಯ್ತಲ್ಲ. ಸೊ ಲೆಟ್ ಮೀ ಎಕ್ಸ್ಪ್ಲೇನ್ ದ ಕನ್ಸ್ಟ್ರಕ್ಷನ್. ಇಲ್ಲಿ ಕನ್ಸ್ಟ್ರಕ್ಷನ್ ಎಕ್ಸ್ಪ್ಲೇನ್ ಮಾಡೋದಾದರೆ, ಫಸ್ಟ್ ಇನ್ಪುಟಲ್ಲಿ ನೋಡಿ, ಇನ್ಪುಟ್ ಈಸ್ ಫೆಡ್ ಟು, ದಿಸ್ ಈಸ್ ಬೇಸ್ ಆ್ಯಂಡ್ ದಿಸ್ ಈಸ್ ಎಮಿಟರ್ ಆ್ಯಂಡ್ ದಿಸ್ ಈಸ್ ಕಲೆಕ್ಟರ್. ಈ ಕಡೆ ಬರ್ಕೊಳ್ತೀನಿ, ದಿಸ್ ಈಸ್ ಕಲೆಕ್ಟರ್. ಇನ್ಪುಟ್ ಈಸ್ ಫೆಡ್ ಟು ಎಮಿಟರ್ ಬೇಸ್ ಜಂಕ್ಷನ್, ಔಟ್ಪುಟ್ ಈಸ್ ಟೇಕನ್ ಫ್ರಮ್ ಕಲೆಕ್ಟರ್ ಬೇಸ್ ಜಂಕ್ಷನ್. ಔಟ್ಪುಟ್ನ ಕಲೆಕ್ಟರ್ ಬೇಸ್ ಜಂಕ್ಷನಲ್ಲಿ ತಗೊಳ್ತೀನಿ. ನಾವು ಲುಕ್ ಅಟ್ ದಿಸ್, ಫಾರ್ ಎ ಟ್ರಾನ್ಸಿಸ್ಟರ್ ಟು ಬಿ ಇನ್ ಆ್ಯಕ್ಟಿವ್ ಮೋಡ್, ಎಮಿಟರ್ ಬೇಸ್ ಜಂಕ್ಷನ್ ಆಫ್ ದ ಟ್ರಾನ್ಸಿಸ್ಟರ್ ಮಸ್ಟ್ ಬಿ ಇನ್ ಫಾರ್ವರ್ಡ್ ಬಯಾಸ್ಡ್ ಆ್ಯಂಡ್ ಕಲೆಕ್ಟರ್ ಬೇಸ್ ಜಂಕ್ಷನ್ ಮಸ್ಟ್ ಬಿ ಇನ್ ರಿವರ್ಸ್ ಬಯಾಸ್. ದಿಸ್ ಈಸ್ ಎ NPN ಟ್ರಾನ್ಸಿಸ್ಟರ್. ದಿಸ್ ಈಸ್ ಎನ್ ಆ್ಯಂಡ್ ಪಿ ಆ್ಯಂಡ್ ದಿಸ್ ಈಸ್ ಎನ್. ಲುಕ್ ಅಟ್ ಹಿಯರ್, ಎನ್ ಎಮಿಟರ್ ಈಸ್ ಕನೆಕ್ಟೆಡ್ ಟು ನೆಗೆಟಿವ್ ಟರ್ಮಿನಲ್ ಆಫ್ ದಿ ಬ್ಯಾಟ್ರಿ, ಪಿ ಬೇಸ್ ಈಸ್ ಕನೆಕ್ಟೆಡ್ ಟು ಗ್ರೌಂಡ್. ಸಿ, ದಿಸ್ ಈಸ್ ನೆಗೆಟಿವ್ ಟರ್ಮಿನಲ್ ಆಫ್ ದ ಬ್ಯಾಟ್ರಿ. ಆಬ್ವಿಯಸ್ಲಿ ನೆಗೆಟಿವ್ ಟರ್ಮಿನಲ್ ಈಸ್ ಅಟ್ ಲೋವರ್ ಪೊಟೆನ್ಷಿಯಲ್ ವೆನ್ ಕಂಪೇರ್ಡ್ ಟು ಗ್ರೌಂಡ್. ಗ್ರೌಂಡ್ಗಿಂತ ಅದು ಲೋವರ್ ಪೊಟೆನ್ಷಿಯಲಲ್ಲಿ ಇರುತ್ತೆ. ದಟ್ ಮೀನ್ಸ್ ವಿತ್ ರೆಸ್ಪೆಕ್ಟ್ ಟು ದಿಸ್ ಟರ್ಮಿನಲ್, ಪಿ ಬೇಸ್ ಈಸ್ ಕನೆಕ್ಟೆಡ್ ಟು, ಇಟ್ ಅಪಿಯರ್ಸ್ ಟು ಬಿ ಕನೆಕ್ಟೆಡ್ ಟು ಪಾಸಿಟಿವ್ ಟರ್ಮಿನಲ್ ಆಫ್ ದಿ ಬ್ಯಾಟ್ರಿ. ಪಿ ಬೇಸ್ ರೀಜನ್ ಈಸ್ ಇಟ್ ಅಪಿಯರ್ಸ್ ಟು ಬಿ ಕನೆಕ್ಟೆಡ್ ಟು ದ ಪಾಸಿಟಿವ್ ಟರ್ಮಿನಲ್ ಆಫ್ ದಿ ಬ್ಯಾಟ್ರಿ. ಯಾವುದು? ಪಿ ಬೇಸ್. ಡೆಫಿನೆಟ್ಲಿ ದೆನ್ ಎನ್ ಎಮಿಟರ್ ಈಸ್ ಕನೆಕ್ಟೆಡ್ ಟು ನೆಗೆಟಿವ್, ದೆನ್ ಎಮಿಟರ್ ಬೇಸ್ ಜಂಕ್ಷನ್ ಈಸ್ ಫಾರ್ವರ್ಡ್ ಬಯಾಸ್ಡ್. ಎಮಿಟರ್ ಬೇಸ್ ಜಂಕ್ಷನ್ ಏನಾಯಿತು? ಫಾರ್ವರ್ಡ್ ಬಯಾಸ್ ಆಯಿತು. ಯಾಕೆ? ಎನ್ ಎಮಿಟರ್ ನೆಗೆಟಿವ್ಗೆ, ಪಿ ಬೇಸ್ ಪಾಸಿಟಿವ್ಗೆ. ಪಿ ಬೇಸ್ ಆ್ಯಕ್ಚುಲಿ ಪಾಸಿಟಿವ್ ಕನೆಕ್ಟ್ ಆಗಿಲ್ಲ, ಬಟ್ ಇಟ್ ಅಪಿಯರ್ಸ್ ಟು ಬಿ ಪಾಸಿಟಿವ್ ಕನೆಕ್ಟೆಡ್ ಟು ಪಾಸಿಟಿವ್. ಯಾಕೆ ಅಂತಂದರೆ, ಡೆಫಿನೆಟ್ಲಿ ಗ್ರೌಂಡ್ ಈಸ್ ಅಟ್ ಹೈಯರ್ ಪೊಟೆನ್ಷಿಯಲ್ ದ್ಯಾನ್ ದ ನೆಗೆಟಿವ್. ಹಾಗಾಗಿ ಎಮಿಟರ್ ಬೇಸ್ ಜಂಕ್ಷನ್ನು ಫಾರ್ವರ್ಡ್ ಬಯಾಸ್ ಆಯಿತು. ನೌ ಲೆಟ್ ಅಸ್ ಕಮ್ ಟು ಕಲೆಕ್ಟರ್ ಬೇಸ್ ಜಂಕ್ಷನ್. ಲುಕ್ ಅಟ್ ಹಿಯರ್, ಎನ್ ಕಲೆಕ್ಟರ್ ಈಸ್ ಕನೆಕ್ಟೆಡ್ ಟು ಪಾಸಿಟಿವ್ ಟರ್ಮಿನಲ್ ಆಫ್ ದಿ ಬ್ಯಾಟ್ರಿ, ಪಿ ಬೇಸ್ ಈಸ್ ಕನೆಕ್ಟೆಡ್ ಟು ಗ್ರೌಂಡ್. ಸೊ ಇಲ್ಲೊಂದು ಡಯೋಡನ್ನು ಇಮ್ಯಾಜಿನೇಷನ್ ಮಾಡಿಕೊಂಡ್ರೆ ಈ ಥರ ಆಗ್ಬಿಡುತ್ತೆ. ಡಯೋಡ್ ಹೀಗಿದೆ ಅಂತ ಅಂದರೆ, ಡಯೋಡಿನ ಎನ್ ಸೈಡು ಪಾಸಿಟಿವ್ ಟರ್ಮಿನಲ್ ಆಫ್ ದಿ ಬ್ಯಾಟ್ರಿಗೆ, ಡಯೋಡಿನ ಪಿ ಸೈಡು ನೆಗೆಟಿವ್ ಟರ್ಮಿನಲ್ ಆಫ್ ದಿ ಬ್ಯಾಟ್ರಿ ಕನೆಕ್ಟ್ ಮಾಡಿದ್ರೆ ಡಯೋಡ್ ರಿವರ್ಸ್ ಬಯಾಸ್ ಆಗುತ್ತೆ. ಇಲ್ಲೂ ಅದೇ ಥರ, ನೀವು ಇಲ್ಲೊಂದು ಡಯೋಡನ್ನು ಇಮ್ಯಾಜಿನೇಷನ್ ಮಾಡಿಕೊಂಡ್ರೆ ಈ ಥರ ಡಯೋಡ್ ಇದೆ ಅಂತ ಅಂದರೆ, ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಡಯೋಡಿನ ನೆಗೆಟಿವ್ ಟರ್ಮಿನಲ್ಲು ನೆಗೆಟಿವ್ ಟರ್ಮಿನಲ್ ಆಫ್ ದಿ ಬ್ಯಾಟ್ರಿಗೆ, ಡಯೋಡಿನ ಪಾಸಿಟಿವ್ ಟರ್ಮಿನಲ್ಲು ಪಾಸಿಟಿವ್ ಟರ್ಮಿನಲ್ ಆಫ್ ದಿ ಬ್ಯಾಟ್ರಿ ಕನೆಕ್ಟ್ ಆದ ಹಾಗೆ ಕಾಣುತ್ತೆ. ಹಾಗಾಗಿ ಇದು ಫಾರ್ವರ್ಡ್ ಬಯಾಸ್ ಆಯಿತು, ಇದು ರಿವರ್ಸ್ ಬಯಾಸ್ ಆಯಿತು. ಸೊ ದೇರ್ ಫೋರ್ ಟ್ರಾನ್ಸಿಸ್ಟರ್ ಈಸ್ ಡ್ರಿವನ್ ಟು ಆ್ಯಕ್ಟಿವ್ ಮೋಡ್. ಟ್ರಾನ್ಸಿಸ್ಟರ್ ಏನಾಯಿತು? ಆ್ಯಕ್ಟಿವ್ ಮೋಡಿಗೆ ಹೋಯಿತು. ಎಮಿಟರ್ ಬೇಸ್ ಜಂಕ್ಷನ್ ಈಸ್ ಫಾರ್ವರ್ಡ್ ಬಯಾಸ್ಡ್, ಕಲೆಕ್ಟರ್ ಬೇಸ್ ಜಂಕ್ಷನ್ ಈಸ್ ರಿವರ್ಸ್ ಬಯಾಸ್ಡ್. ಹಾಗಾಗಿ ಟ್ರಾನ್ಸಿಸ್ಟರ್ ಈಸ್ ಡ್ರಿವನ್ ಟು ಆ್ಯಕ್ಟಿವ್ ಮೋಡ್. ನೌ ಇಟ್ ಈಸ್ ರೆಡಿ ಟು ವರ್ಕ್ ಆಸ್ ಅ ಆಂಪ್ಲಿಫೈಯರ್.
ಈಗ ನಿಮಗೆ ಇನ್ನೊಂದು ಪ್ರಶ್ನೆ ಬರಬೇಕು. ಸಿ ಒನ್ ಆ್ಯಂಡ್ ಸಿ ಟು, ವಾಟ್ ಈಸ್ ದ ಸಿಗ್ನಿಫಿಕೆನ್ಸ್ ಆಫ್ ಸಿ ಒನ್ ಆ್ಯಂಡ್ ಸಿ ಟು? ವಿ ನೋ ದ್ಯಾಟ್ ಕೆಪಾಸಿಟರ್ಸ್ ದೇ ಬ್ಲಾಕ್ಸ್ ದ ಡಿ ಸಿ ಆ್ಯಂಡ್ ಪಾಸಸ್ ದ ಎ ಸಿ. ಅವು ಎ ಸಿನ ಪಾಸ್ ಮಾಡುತ್ತೆ, ಡಿ ಸಿನ ಬ್ಲಾಕ್ ಮಾಡುತ್ತೆ. ನೋಡಿ, ನಮಗೆ ಈ ಕಡೆಯಿಂದ ಬರುವಂಥ ಡೈರೆಕ್ಟ್ ಕರೆಂಟು ಎರಡು ಕಡೆಗೆ ಹೋಗೋಕ್ಕೆ ಆಪ್ಷನ್ ಇರುತ್ತೆ, ಹೌದಾ? ನನಗೆ ಡೈರೆಕ್ಟ್ ಕರೆಂಟ್ ಇಲ್ಲಿಂದ ಏನು ಬರುತ್ತೆ, ವಿ ಸಿ ಈ ಕಡೆಯಿಂದ ಫ್ಲೋ ಆಗೋಂಥ ಡೈರೆಕ್ಟ್ ಕರೆಂಟ್ ಏನಿದೆ ಅದು ಎಮಿಟರ್ ಬೇಸ್ ಜಂಕ್ಷನ್ಗೆ ಫ್ಲೋ ಆಗಬೇಕು, ಅಥವಾ ಈ ಕಡೆಯಿಂದ ಫ್ಲೋ ಆಗೋ ಕರೆಂಟ್ ಏನಿದೆ ಫ್ರಮ್ ದ ಎಮಿಟರ್ ಏನು ಕರೆಂಟ್ ಫ್ಲೋ ಆಗುತ್ತೆ ಅದು ಟುವರ್ಡ್ಸ್ ದ ಬ್ಯಾಟ್ರಿಗೆ ಹೋಗ್ಬೇಕು. ಅದು ಯಾವ ಕಾರಣಕ್ಕೂ ಈ ಕಡೆ ಬರಬಾರ್ದು. ಎ ಸಿ ಸಿ ಏನು ಇಲ್ಲಿ ಫಂಕ್ಷನ್ ಜನರೇಟರ್ ಅಥವಾ ಏನು ಎ ಸಿ ಸೋರ್ಸ್ ಯೂಸ್ ಮಾಡಿರ್ತೀವಿ ಆ ಕಡೆ ಬರಬಾರ್ದು. ಇಲ್ಲೂ ಅಷ್ಟೇ, ಇಲ್ಲಿಂದ ಬರುವಂಥ ಡಿ ಸಿ ಕರೆಂಟ್ ಬಯಾಸಿಂಗ್ ಕರೆಂಟ್ ಏನಿದೆ, ಬಯಾಸಿಂಗ್ ಕರೆಂಟು ಇದನ್ನು ರಿವರ್ಸ್ ಬಯಾಸ್ ಮಾಡಬೇಕೇ ವಿನಃ ಅದು ಈ ಕಡೆ ಔಟ್ಪುಟ್ ಸಿ ಆರ್ ಓಗೆ ಹೋಗಬಾರ್ದು. ಸೊ ಡಿ ಸಿ ಐಸೋಲೇಷನ್ ಇನ್ಪುಟ್ ಮತ್ತು ಈ ಕೆಪಾಸಿಟರ್ ಏನು ಮಾಡುತ್ತೆ ಅಂದರೆ ಇನ್ಪುಟ್ಟಿಂದ ಡಿ ಸಿನ ಐಸೋಲೇಟ್ ಮಾಡುತ್ತೆ, ಈ ಕೆಪಾಸಿಟರು ಔಟ್ಪುಟ್ನ ಡಿ ಸಿಯಿಂದ ಐಸೋಲೇಟ್ ಮಾಡುತ್ತೆ. ಮೀನ್ಸ್ ಸಿ ಒನ್ ಆ್ಯಂಡ್ ಸಿ ಟು ಪ್ರೊವೈಡ್ ಡಿ ಸಿ ಐಸೋಲೇಷನ್. ಆ ಡಿ ಸಿ ಕೊಟ್ಟಿರೋದು ಏನಕ್ಕೆ, ಟ್ರಾನ್ಸಿಸ್ಟರ್ನ ಬಯಾಸ್ ಮಾಡಲಿಕ್ಕೆ. ಅದು ಇಲ್ಲಿಂದ ಬರುವಂಥ ಎ ಸಿ ಏನು ಡಿ ಸಿ ಏನಿದೆ ಇಲ್ಲಿಯ ಇನ್ಪುಟ್ಗಾಯಿತು ಈ ಔಟ್ಪುಟ್ಗಾಯಿತು ಅವುಗಳು ಹೋಗಬಾರ್ದು. ಸೊ ಡಿ ಸಿ ಐಸೋಲೇಷನ್ ಇನ್ಪುಟ್ ಮತ್ತು ಔಟ್ಪುಟ್ಗಳನ್ನು ಡಿ ಸಿ ಐಸೋಲೇಟ್ ಮಾಡಲಿಕ್ಕೆ ಸಿ ಒನ್ ಆ್ಯಂಡ್ ಸಿ ಟುನ ಬಳಸ್ಕೊಂಡಿದ್ದಾರೆ. ಜೊತೆಗೆ ಇವಕ್ಕೆ ಕಪ್ಲಿಂಗ್ ಕೆಪಾಸಿಟರ್ಸ್ ಅಂತ ಕೂಡ ಕರೀತಾರೆ. ಇರಲಿ, ಸೊ ಇಲ್ಲಿ ನಮಗೆ ಅದು ಐಸೋಲೇಷನ್ಗಾಗಿ ಅದನ್ನು ಬಳಸ್ಕೊಂಡಿರುವಂಥದ್ದು. ಸೊ ಇದಿಷ್ಟು ನಮಗೆ ಗೊತ್ತಿರಬೇಕು. ಇನ್ನು ಇಲ್ಲಿ ಈ ಕಾಮನ್ ಬೇಸ್ ಕಾನ್ಫಿಗರೇಷನ್ ಏನಿದೆ ಅದರಲ್ಲಿ ವೋಲ್ಟೇಜ್ ಗೈನ್ ಏನಾಗಿರುತ್ತಪ್ಪ ಅಂತಂದರೆ, ಸಾರಿ, ಕರೆಂಟ್ ಗೈನ್ ಏನಾಗಿರುತ್ತೆ ಅಂತ ಅಂದರೆ ಇಟ್ ಈಸ್ ಐ ಸಿ ಡಿವೈಡೆಡ್ ಬೈ ಐ ಇ ಆಗಿರುತ್ತೆ. ಐ ಸಿ ಡಿವೈಡೆಡ್ ಬೈ ಐ ಇ ಆಗಿರುತ್ತೆ. ಅದನ್ನ ಕಾಮನ್ ಬೇಸ್ ಕರೆಂಟ್ ಗೈನ್ ಅಂತ ಕರಿತೀವಿ. ಅದನ್ನು ಆಲ್ಫಾ ಅನ್ನೋ ಸಿಂಬಲಿಂದ ರೆಪ್ರೆಸೆಂಟ್ ಮಾಡ್ತೀವಿ. ಆಲ್ಫಾ ಈಸ್ ಈಕ್ವಲ್ ಟು ಐ ಸಿ ಡಿವೈಡೆಡ್ ಬೈ ಐ ಇ, ಅಂದರೆ ಐ ಸಿ ಈಸ್ ಈಕ್ವಲ್ ಟು ಆಲ್ಫಾ ಐ ಇ ಆಗಿರುತ್ತೆ. ಇದೊಂದು ನಮಗೆ ಗೊತ್ತಿರಬೇಕು. ಇದೇ ಕಾಮನ್ ಎಮಿಟರ್ ಕಾನ್ಫಿಗರೇಷನ್ನಲ್ಲಾಗಿದ್ರೆ ಏನಾಗ್ತಿತ್ತು, ಐ ಸಿ ಈಸ್ ಈಕ್ವಲ್ ಟು ಬೀಟಾ ಐ ಬಿ ಅಂತ ಆಗ್ತಾ ಇತ್ತು. ಇಲ್ಲಿ ಏನಾಗಿರುತ್ತೆ, ಐ ಸಿ ಇಸ್ ಈಕ್ವಲ್ ಟು ಆಲ್ಫಾ ಐ ಇ ಅಂತ ಆಗಿರುತ್ತೆ. ಸೊ ಈಗ ಇದರಲ್ಲಿ ಆ್ಯಂಪ್ಲಿಫಿಕೇಶನ್ ಯಾವ ಥರ ಆಗುತ್ತೆ ಅನ್ನೋದನ್ನು ನಾವಿಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗೋಣ. ಲೆಟ್ ಅಸ್ ಸಿ ಆ್ಯಂಪ್ಲಿಫಿಕೇಶನ್, ಹೌ ಆ್ಯಂಪ್ಲಿಫಿಕೇಶನ್ ಅಕ್ಕರ್ಸ್ ಹಿಯರ್. ಇಲ್ಲಿ ಆ್ಯಂಪ್ಲಿಫಿಕೇಶನ್ ಯಾವ ಥರ ಆಗುತ್ತೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಸೊ ಇಲ್ಲಿ ಏನಾಗಿರುತ್ತೆ ಅಂತ ಅಂದರೆ, ನೋಡಿ, ಇನ್ಪುಟ್ ಸಿಗ್ನಲ್ನ ಅಪ್ಲೈ ಮಾಡ್ತೀವಿ. ಇನ್ಪುಟ್ ಸಿಗ್ನಲ್ ಈ ಥರ ಇದೆ. ಸೊ ದಿಸ್ ಈಸ್ ವಿ ಇನ್ ಅಲ್ವಾ, ಈ ಥರ ಇದೆ. ಇನ್ಪುಟ್ ಸಿಗ್ನಲ್ ಕನ್ಸಿಸ್ಟ್ ಆಫ್ ಟೂ ಹಾಫ್ಸ್. ಒನ್ ಈಸ್ ಅಪ್ಪರ್ ಹಾಫ್ ಆಫ್ ದಿ ಇನ್ಪುಟ್ ಸೈಕಲ್, ಅಥವಾ ಏನು ಪಾಸಿಟಿವ್ ಹಾಫ್, ಇದು ನೆಗೆಟಿವ್ ಹಾಫ್. ಇದು ಪಾಸಿಟಿವ್ ಹಾಫ್. ಇನ್ಪುಟ್ ಏನಿರುತ್ತೆ, ಎ ಸಿ ಇನ್ಪುಟ್ ಸೈಕಲ್ನ ಮೇಲ್ಭಾಗಕ್ಕೆ ಪಾಸಿಟಿವ್ ಹಾಫ್ ಅಂತ ಕರಿತೀವಿ. ಕೆಳಭಾಗ ಏನಿದೆ ಇದು, ಇದನ್ನು ನೆಗೆಟಿವ್ ಹಾಫ್ ಅಂತ ಕರಿತೀವಿ. ಪಾಸಿಟಿವ್ ಹಾಫಲ್ಲಿದ್ದಾಗ ಆ್ಯಂಪ್ಲಿಫಿಕೇಶನ್ ಹೇಗಾಗುತ್ತೆ, ನೆಗೆಟಿವ್ ಹಾಫಲ್ಲಿದ್ದಾಗ ಹೇಗಾಗುತ್ತೆ ಅಂತ ನೋಡ್ತಾ ಹೋಗೋಣ. ಡ್ಯೂರಿಂಗ್ ದ ಪಾಸಿಟಿವ್ ಹಾಫ್ ಆಫ್ ದ ಇನ್ಪುಟ್ ಸೈಕಲ್, ಪಾಸಿಟಿವ್ ಹಾಫ್ ಆಫ್ ದ ಇನ್ಪುಟ್ ಸೈಕಲಲ್ಲಿ ಏನಾಗುತ್ತೆ ಅಂತ ಅಂದರೆ, ನೋಡಿ, ಇದು ವಿ ಇನ್ ಏನಿದೆ ಇದು ಪಾಸಿಟಿವ್ ಆಗುತ್ತೆ, ಇದು ನೆಗೆಟಿವ್ ಆಗುತ್ತೆ, ಹೌದಲ್ವಾ? ಸೊ ಇದು ವಿ ಇನ್ ಈ ಥರ ಆಗುತ್ತೆ. ಮತ್ತು ಇಲ್ಲಿ ವೋಲ್ಟೇಜ್ ಏನಿದೆ ಇದು ಈ ಇನ್ಪುಟ್ ವೋಲ್ಟೇಜು ವಿ ಬಿ ಇ ಅಥವಾ ವಿ ಇ ಬಿ ಅಂತ ಕರ್ಕೊಬಹುದು. ಇನ್ನು ಇಲ್ಲಿ ಏನು ಬರುತ್ತೆ, ಇದು ವಿ ಸಿ ಬಿ ಈ ಥರ ಬರುತ್ತೆ. ಇದು ಔಟ್ಪುಟ್ ವೋಲ್ಟೇಜ್ ಆಗಿರುತ್ತೆ. ಸೊ ಇಲ್ಲಿ ನೋಡ್ತಾ ಹೋಗೋಣ. ಸೊ ಇಲ್ಲಿ ಏನಾಗ್ತಾ ಹೋಗುತ್ತೆ ಅಂದರೆ ಇದು ಇನ್ಕ್ರೀಸ್ ಆಗ್ತಾ ಹೋಯ್ತು. ಯಾವುದು, ಈ ವಿ ಇನ್ ಇನ್ಪುಟ್ ವೋಲ್ಟೇಜ್, ಇದು ಇನ್ಕ್ರೀಸ್ ಆಗ್ತಾ ಹೋಯ್ತು. ಇನ್ಪುಟ್ ವೋಲ್ಟೇಜ್ ಇನ್ಕ್ರೀಸ್ ಆಗ್ತಾ ಹೋದಾಗ ಏನಾಗುತ್ತೆ, ಎಮಿಟರ್ ಕರೆಂಟು ಯಾವಾಗಲೂ ಈ ಡೈರೆಕ್ಷನಲ್ಲಿ ಫ್ಲೋ ಆಗ್ತಿರುತ್ತೆ. ಎಲ್ಲಿ ಅಂತ ಅಂದರೆ, ಬೇಸ್ ಟು ಎಮಿಟರ್ ಕರೆಂಟ್ ಫ್ಲೋ ಆಗುವಂಥದ್ದಂದ್ರೆ ಬೇಸ್ ಟು ಎಮಿಟರು ಫ್ಲೋ ಆಗ್ತಿರುತ್ತೆ. ಎಮಿಟರ್ ಕರೆಂಟ್ ಆಯ್ತಲ್ಲ, ಬೇಸ್ ಟು ಎಮಿಟರ್ ಫ್ಲೋ ಆಗ್ತಿರುತ್ತೆ. ಸೊ ಅದು ಈ ಡೈರೆಕ್ಷನ್ನಲ್ಲಿ ಇರುತ್ತೆ, ಎಮಿಟರ್ ಕರೆಂಟ್ ಐ ಇ ಈ ಡೈರೆಕ್ಷನ್ನಲ್ಲಿರುತ್ತೆ. ಕಲೆಕ್ಟರ್ ಕರೆಂಟ್ ಈ ಡೈರೆಕ್ಷನ್ನಲ್ಲಿರುತ್ತೆ, ಐ ಸಿ. ಸೊ ಇನ್ಕ್ರೀಸ್ ಇನ್ ವಿ ಇನ್, ಈ ವಿ ಇನ್ ಏನು ಇನ್ಕ್ರೀಸ್ ಆಗುತ್ತೆ, ಸೊ ಇದು ಏನು ಮಾಡುತ್ತೆ ಅಂತ ಅಂದರೆ, ಇದರಿಂದ ಆಗ್ಬಿಟ್ಟು ಈ ವಿ ಇನ್ ಇದನ್ನು ವಿ ಇ ಇ ಮೈನಸ್ ವಿ ಇ ಇ ಏನಿದೆ, ಸೊ ಅದು ಆಲ್ರೆಡಿ ನೆಗೆಟಿವ್ ಇದೆ. ಮೈನಸ್ ವಿ ಇ ಇ ಇದು ನೆಗೆಟಿವ್ ಇದೆ. ಸೊ ಇಲ್ಲಿ ಏನಾಗುತ್ತೆ ಅಂತ ಅಂದರೆ, ಈ ವಿ ಇ ಇನ ಇದು ಅಪೋಸ್ ಮಾಡುತ್ತೆ. ಯಾವುದು, ವಿ ಇನ ಅಪೋಸ್ ಮಾಡ್ತಾ ಹೋಗುತ್ತೆ, ಹೌದಲ್ವಾ? ಸೊ ಇದರಿಂದ ಏನಾಗುತ್ತೆ ಅಂತ ಅಂದರೆ, ಸೊ ಈ ವಿ ಇದು ಏನು ಈ ಫಾರ್ವರ್ಡ್ ಬಯಾಸಿಂಗ್ ವೋಲ್ಟೇಜ್ ಏನಿದೆ ವಿ ಬಿ ಇ ಇದು ಡಿಕ್ರೀಸ್ ಆಗುತ್ತೆ. ಸೊ ಇದು ಡಿಕ್ರೀಸ್ ಆಯಿತು ಅಂದರೆ ಎಮಿಟರ್ ಕರೆಂಟ್ ಏನಾಗ್ಬಿಡುತ್ತೆ ಇಲ್ಲಿ ಡಿಕ್ರೀಸ್ ಆಗುತ್ತೆ.
ಎಮಿಟರ್ ಕರೆಂಟ್ ಡಿಕ್ರೀಸ್ ಆಯಿತು ಅಂತ ಅಂದರೆ, ಸೊ ಎಮಿಟರ್ ಕರೆಂಟ್ ಐ ಇ, ಸೊ ಇದು ಡಿಕ್ರೀಸ್ ಆಯಿತು ಅಂತ ಇಟ್ಕೊಳ್ಳಿ. ಎಮಿಟರ್ ಕರೆಂಟ್ ಡಿಕ್ರೀಸ್ ಆಯಿತು ಅಂದರೆ ಏನಾಗುತ್ತೆ, ಆಲ್ಫಾ ಐ ಇ ಕೂಡ ಡಿಕ್ರೀಸ್ ಆಗುತ್ತೆ, ಹೌದಲ್ವಾ? ಆಲ್ಫಾ ಕಾನ್ಸ್ಟೆಂಟ್, ಆಲ್ಫಾ ಕಾನ್ಸ್ಟೆಂಟ್ ಐ ಇ ಡಿಕ್ರೀಸ್ ಆಯಿತು ಅಂದರೆ ಆಲ್ಫಾ ಐ ಇ ವ್ಯಾಲ್ಯೂ ಏನಿತ್ತು ಮುಂಚೆ, ಈ ಪಾಸಿಟಿವ್ ಪೀಕ್ ಬರೋದಕ್ಕಿಂತ ಮುಂಚೆ ಆಲ್ಫಾ ಐ ಇ ವ್ಯಾಲ್ಯೂ ಏನಿತ್ತು ಅದಕ್ಕಿಂತ ಇದು ಡಿಕ್ರೀಸ್ ಆಯಿತು ಈಗಿನ ವ್ಯಾಲ್ಯೂ. ಸೊ ಇದು ಡಿಕ್ರೀಸ್ ಆಯಿತು ಅಂತಂದರೆ ಐ ಸಿ ಕೂಡ ಡಿಕ್ರೀಸ್ ಆಗಿಬಿಡುತ್ತೆ. ಸೊ ಒಂದ್ಸಲ ಐ ಸಿ ಡಿಕ್ರೀಸ್ ಆಯಿತು ಅಂತ ಇಟ್ಕೊಳ್ಳಿ. ಸೊ ಐ ಸಿ ಡಿಕ್ರೀಸ್ ಆಯಿತು ಅಂತಂದರೆ ಈ ಐ ಸಿ ಆರ್ ಸಿ, ಐ ಸಿ ಆರ್ ಸಿ ವ್ಯಾಲ್ಯೂ ಕೂಡ ಏನಾಗ್ಬಿಡುತ್ತೆ, ಡಿಕ್ರೀಸ್ ಆಗಿಬಿಡುತ್ತೆ. ಸೊ ಐ ಸಿ ಆರ್ ಸಿ ವ್ಯಾಲ್ಯೂ ಡಿಕ್ರೀಸ್ ಆಯಿತು ಅಂತ ಇಟ್ಕೊಳ್ಳಿ. ಸೊ ಆಗ ನನಗೆ ಇಲ್ಲಿ ಔಟ್ಪುಟ್ ವೋಲ್ಟೇಜ್ ಇದೆಯಲ್ಲ ವಿ ಬಿ, ಇದೇನಾಗಿರುತ್ತೆ ಅಂತ ಅಂದರೆ ವಿ ಸಿ ಬಿ, ವಿ ಸಿ ಬಿ ಇಸ್ ಈಕ್ವಲ್ ಟು ವಿ ಸಿ ಸಿ ಮೈನಸ್ ಐ ಸಿ ಆರ್ ಸಿ ಆಗಿರುತ್ತೆ. ಸೊ ಈಗ ನಮಗೇನಾಗ್ತಾ ಇದೆ, ಐ ಸಿ ಆರ್ ಸಿ ವ್ಯಾಲ್ಯೂ ಡಿಕ್ರೀಸ್ ಆಗ್ತಾ ಇದೆ. ಸೊ ಐ ಸಿ ಆರ್ ಸಿ ವ್ಯಾಲ್ಯೂ ಡಿಕ್ರೀಸ್ ಆಗ್ತಾ ಇದೆ ಅಂದರೆ ವಿ ಸಿ ಬಿ ವ್ಯಾಲ್ಯೂ ಏನಾಗ್ತಾ ಹೋಗುತ್ತೆ, ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವಿಲ್ಲಿ ಸ್ಮಾಲ್ ಪಾಸಿಟಿವ್ ಪೀಕ್ ಕೊಟ್ಟರೆ ನಮಗೇನಾಗ್ತಾ ಹೋಗುತ್ತೆ, ವಿ ಸಿ ಬಿ ವ್ಯಾಲ್ಯೂ ಔಟ್ಪುಟ್ ವೋಲ್ಟೇಜ್ ಏನಾಗ್ತಾ ಹೋಗುತ್ತೆ ನಮಗೆ, ಈ ಥರ ಆ್ಯಂಪ್ಲಿಫೈ ಆಗಿ ಔಟ್ಪುಟ್ಟಲ್ಲಿ ಕಾಣ್ತಾ ಹೋಗುತ್ತೆ. ಮತ್ತೊಂದ್ಸಲ ಹೇಳ್ತೀನಿ, ಇಲ್ಲಿ ಎಮಿಟರ್ ಬೇಸ್ ಜಂಕ್ಷನ್ ಫಾರ್ವರ್ಡ್ ಬಯಾಸ್ ಆಗಿದೆ. ಈ ಕಂಡೀಷನಲ್ಲಿ ನಾವೇನು ಮಾಡಿದ್ವಿ, ಇನ್ಪುಟ್ ಸಿಗ್ನಲ್ನ ಕೊಟ್ವಿ. ಇನ್ಪುಟ್ ಸಿಗ್ನಲ್ನ ಈ ಇದು ಹೀಗೆ ಅಪ್ಪರ್ ಪೀಕ್ ಇನ್ಕ್ರೀಸ್ ಆಗ್ತಾ ಹೋದ ಹಾಗೆ ಇಲ್ಲಿ ಏನಾಗ್ತಾ ಹೋಗುತ್ತೆ, ಇದು ಈ ಇನ್ಪುಟ್ ಇನ್ಕ್ರೀಸ್ ಆಗ್ತಾ ಹೋದ ಹಾಗೆ ಅದು ಮೈನಸ್ ವಿ ಇನ ಅಪೋಸ್ ಮಾಡ್ತಾ ಹೋಗುತ್ತೆ. ಈ ಎಮಿಟರ್ ಕರೆಂಟ್ ಏನಿದೆಯಲ್ಲ, ಸೊ ಇನ್ಕ್ರೀಸಿಂಗ್ ವಿ ಇನ್, ಇನ್ಕ್ರೀಸಿಂಗ್ ವಿ ಇನ್ಪುಟ್ ಕರೆಂಟ್, ಇನ್ಪುಟ್ ವೋಲ್ಟೇಜ್, ಇನ್ಕ್ರೀಸಿಂಗ್ ಇನ್ಪುಟ್ ವೋಲ್ಟೇಜ್ ಅಪೋಸಸ್ ದಿಸ್ ಎಮಿಟರ್ ಕರೆಂಟ್, ಈ ಎಮಿಟರ್ ಕರೆಂಟ್ನ ಅಪೋಸ್ ಮಾಡ್ತಾ ಹೋಗುತ್ತೆ. ಸೊ ಯಾಕೆ ಹೀಗೆ ಹೇಳ್ತಾ ಇದ್ದೀವಿ ಅಂತಂದರೆ, ಇಲ್ಲಿ ನೋಡಿ ಇದು ವಿ ಬಿ ಯಾವ ಥರ ಇರುತ್ತೆ ಅಂತಂದರೆ ಇದು ಪಾಸಿಟಿವ್ ಇದು ನೆಗೆಟಿವ್ ಅನ್ನೋ ರೀತಿಯಲ್ಲಿ ಇರುತ್ತಿದ್ದು. ಸೊ ಈ ಥರ ಇದ್ದಾಗ ಈ ವಿ ಇನ್ ಏನು ಮಾಡುತ್ತೆ, ವಿ ಬಿ ಇನ್ನ ಡಿಕ್ರೀಸ್ ಮಾಡುತ್ತೆ. ವಿ ಬಿ ಇ ಡಿಕ್ರೀಸ್ ಆಯಿತು ಅಂತಂದರೆ ಎಮಿಟರ್ ಕರೆಂಟ್ ಕೂಡ ಡಿಕ್ರೀಸ್ ಆಗುತ್ತೆ. ಸೊ ಎಮಿಟರ್ ಕರೆಂಟ್ ಡಿಕ್ರೀಸ್ ಆಯಿತು ಅಂತಂದರೆ ನಮಗೆ ಕಲೆಕ್ಟರ್ ಕರೆಂಟ್ ಕೂಡ ಡಿಕ್ರೀಸ್ ಆಗುತ್ತೆ. ಯಾಕೆ ಅಂತಂದರೆ ಕಲೆಕ್ಟರ್ ಕರೆಂಟ್ ಇಸ್ ಅ ಪ್ರಾಡಕ್ಟ್ ಆಫ್ ಆಲ್ಫಾ ಆ್ಯಂಡ್ ಐ ಇ. ಕಲೆಕ್ಟರ್ ಕರೆಂಟ್ ಡಿಕ್ರೀಸ್ ಆಯಿತು ಅಂತಂದರೆ ಏನಾಗುತ್ತೆ, ಐ ಸಿ ಆರ್ ಸಿ ಪ್ರಾಡಕ್ಟ್, ಇಫ್ ಐ ಸಿ ಡಿಕ್ರೀಸಸ್ ದೆನ್ ಪ್ರಾಡಕ್ಟ್ ಆಫ್ ಆ್ಯಂಡ್ ಐ ಸಿ ಆ್ಯಂಡ್ ಆರ್ ಸಿ ಆಲ್ಸೋ ಡಿಕ್ರೀಸಸ್. ಐ ಸಿ ಆರ್ ಸಿ ಡಿಕ್ರೀಸ್ ಆಗ್ತಾ ಇದೆ ಅಂತಂದರೆ ಈ ಈಕ್ವೇಷನ್ ನೋಡ್ಕೊಳ್ಳಿ, ಐ ಸಿ ಆರ್ ಸಿ ಡಿಕ್ರೀಸ್ ಆಗ್ತಾ ಇದೆ ಅಂತಂದರೆ ಇಲ್ಲೇನಾಗುತ್ತೆ, ಈ ವ್ಯಾಲ್ಯೂ ಕಡಿಮೆ ಆಗ್ತಾ ಹೋದರೆ ವಿ ಸಿ ಬಿ ವ್ಯಾಲ್ಯೂ ವಿ ಸಿ ಸಿಗೆ ನಿಯರ್ ಆಗ್ತಾ ಹೋಗುತ್ತೆ. ಅಂದರೆ ವಿ ಸಿ ಸಿಗೆ ನಿಯರ್ ಆಗ್ತಾ ಇದೆ ಅಂತಂದರೆ ವಿ ಸಿ ಬಿ ವ್ಯಾಲ್ಯೂ ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇದೆ. ಹಾಗಾಗಿ ಸ್ಮಾಲ್ ಪೀಕ್, ಸ್ಮಾಲ್ ಪೀಕ್ ಅಟ್ ದ ಇನ್ಪುಟ್ ಅಪಿಯರ್ಸ್ ಆಸ್ ದ ಆಂಪ್ಲಿಫೈಡ್ ಪೀಕ್ ಅಟ್ ದ ಔಟ್ಪುಟ್. ಇದು ಪಾಸಿಟಿವ್ ಪೀಕ್ ಇದ್ದಾಗ. ಡ್ಯೂರಿಂಗ್ ದ ನೆಗೆಟಿವ್ ಹಾಫ್ ಆಫ್ ದ ಇನ್ಪುಟ್ ಸೈಕಲ್, ನೆಗೆಟಿವ್ ಹಾಫ್ ಆಫ್ ದ ಇನ್ಪುಟ್ ಸೈಕಲಲ್ಲಿ ಏನಾಗುತ್ತೆ ಅಂತಂದರೆ, ನೆಗೆಟಿವ್ ಹಾಫ್ ಆಫ್ ದ ಇನ್ಪುಟ್ ಸೈಕಲಲ್ಲಿ ನೋಡಿ, ಇದು ನೆಗೆಟಿವ್ ಆಗಿಬಿಡುತ್ತೆ. ಯಾವುದು, ಇದು ಮೈನಸ್ಸು, ಇದು ಪ್ಲಸ್, ಈ ಥರ ಆಯಿತು. ಸೊ ಈ ಕಂಡೀಷನಲ್ಲಿ ನೋಡಿ ಇಲ್ಲಿ ಏನಾಗುತ್ತೆ ಅಂತಂದರೆ, ಪ್ರೀವಿಯಸ್ ಕೇಸಲ್ಲಿ ಏನಾಗಿತ್ತು, ವಿ ಬಿ ಇ ಡಿಕ್ರೀಸ್ ಆದಾಗ ಬಂದ್ಬಿಟ್ಟು ವಿ ಬಿ ಇ ಡಿಕ್ರೀಸ್ ಆಗಿತ್ತು. ಅದು ಈ ಕೇಸಲ್ಲಿ ಏನಾಗುತ್ತೆ ಅಂದರೆ, ಸೊ ವಿ ಬಿ ಇ ಇನ್ಕ್ರೀಸ್ ಆಗುತ್ತೆ. ಸೊ ವಿ ಬಿ ಇ ಇನ್ಕ್ರೀಸ್ ಆಯಿತು ಅಂತಂದರೆ, ವಿ ಬಿ ಇ ಇನ್ಕ್ರೀಸ್ ಆಯಿತು ಅಂತಂದರೆ, ಸೊ ಎಮಿಟರ್ ಕರೆಂಟ್ ಕೂಡ ಇಲ್ಲಿ ಇನ್ಕ್ರೀಸ್ ಆಗುತ್ತೆ. ಸೊ ಎಮಿಟರ್ ಕರೆಂಟ್ ಇನ್ಕ್ರೀಸ್ ಆಯಿತು ಅಂತಂದರೆ ದಟ್ ಇನ್ಕ್ರೀಸ್ ಇನ್ ಎಮಿಟರ್ ಕರೆಂಟ್ ಇಸ್ ಮಲ್ಟಿಪ್ಲೈಡ್ ಬೈ ಆಲ್ಫಾ, ದೇರ್ ಫೋರ್ ಕಲೆಕ್ಟರ್ ಕರೆಂಟ್ ಆಲ್ಸೋ ಇನ್ಕ್ರೀಸಸ್. ಇಫ್ ಕಲೆಕ್ಟರ್ ಕರೆಂಟ್ ಇನ್ಕ್ರೀಸಸ್, ಪ್ರಾಡಕ್ಟ್ ಆಫ್ ಕಲೆಕ್ಟರ್ ಕರೆಂಟ್ ಆ್ಯಂಡ್ ಆರ್ ಸಿ, ಆರ್ ಸಿ ಅಂದರೆ ಈ ರೆಸಿಸ್ಟರ್, ಆರ್ ಐ ಸಿ ಆ್ಯಂಡ್ ಆರ್ ಸಿ ಪ್ರಾಡಕ್ಟ್ ಕೂಡ ಇನ್ಕ್ರೀಸ್ ಆಗುತ್ತೆ. ಈ ಈಕ್ವೇಷನ್ನಲ್ಲಿ ಈ ಪಾರ್ಟ್ ಅಂದರೆ ಇದು ಇನ್ ಐ ಸಿ ಆರ್ ಸಿ ಇನ್ಕ್ರೀಸ್ ಆಗ್ತಾ ಇದೆ ಅಂತಂದರೆ, ಸೊ ವಿ ಸಿ ಬಿ ಏನಾಗ್ತಾ ಹೋಗುತ್ತೆ, ಇದು ಜಾಸ್ತಿ ಆಗ್ತಾ ಆಗ್ತಾ ಹೋದ ಹಾಗೆ ವಿ ಸಿ ಬಿ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇದು ಎಷ್ಟು ಜಾಸ್ತಿ ಆಗುತ್ತೆ ಅಂದರೆ ಐ ಸಿ ಆರ್ ಸಿ ವಿ ಸಿ ಸಿಗಿಂತ ಜಾಸ್ತಿ ಆಗಿಬಿಡುತ್ತೆ. ಸೊ ಐ ಸಿ ಆರ್ ಸಿ ವಿ ಸಿ ಸಿಗಿಂತ ಜಾಸ್ತಿ ಆಯಿತು ಅಂದರೆ ವಿ ಸಿ ಬಿ ಏನಾಗುತ್ತೆ, ಇಟ್ ಟೇಕ್ಸ್ ದ ನೆಗೆಟಿವ್ ವ್ಯಾಲ್ಯೂ. ಸೊ ನೆಗೆಟಿವ್ ವ್ಯಾಲ್ಯೂ ಬರುತ್ತೆ. ಸ್ಮಾಲ್ ನೆಗೆಟಿವ್ ಪೀಕ್ ಅಟ್ ದ ಇನ್ಪುಟ್ ಅಪಿಯರ್ಸ್ ಆಸ್ ದ ಆ್ಯಂಪ್ಲಿಫೈಡ್ ಔಟ್ಪುಟ್ ಪೀಕ್. ಇಲ್ಲಿ ನಮಗೆ ಆ್ಯಂಪ್ಲಿಫೈಡ್ ಔಟ್ಪುಟ್ ಪೀಕ್ ಆಗಿ ಔಟ್ಪುಟ್ಟಲ್ಲಿ ಸಿಗುತ್ತೆ. ಸೊ ಇದು ಏನಪ್ಪ ಅಂತಂದರೆ ಒಂದು ಸಿಂಗಲ್ ಸ್ಟೇಜ್ ಆ್ಯಂಪ್ಲಿಫೈಯರ್, ಸಿಂಗಲ್ ಸ್ಟೇಜ್ ಕಾಮನ್ ಬೇಸ್ ಆ್ಯಂಪ್ಲಿಫೈಯರು ಈ ರೀತಿಯಲ್ಲಿ ವರ್ಕ್ ಆಗುವಂಥದ್ದು. ಇದರದ್ದು ಕ್ಯಾರೆಕ್ಟರಿಸ್ಟಿಕ್ಸ್ ಇದೆ, ಅಪ್ಲಿಕೇಶನ್ಸ್ ಇದೆ, ಇದನ್ನು ನಾವು ನಾಳೆ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಥ್ಯಾಂಕ್ ಯು.